ಕಾರುಣ್ಯಶೀಲನೆ ಭಕ್ತೋದ್ಧಾರಕ ಕರುಣಾಮಯನೇ ನಾರಾಯಣ ನಾರಾಯಣ ನಾರಾಯಣ. ಏನು ನಿನ್ನ ಲೀಲೆ ಮಾಧವ, ಏನು ನಿನ್ನ ಲೀಲೆ, ಏನು ನಿನ್ನ ಲೀಲೆ ಮಾಧವ, ಏನು ನಿನ್ನ ಲೀಲೆ. ದುಷ್ಟರ ಅಳಿಸಿ ಶಿಷ್ಟರ ಉಳಿಸು ನಿನ್ನ ಕಲೆ, ತೂಗುತ್ತಲಿರುವೆ ಶ್ರೀಹರಿಯೇ ಜಗದ ಉಯ್ಯಾಲೆ, ಈ ಜಗದ ಉಯ್ಯಾಲೆ. ಏನು ನಿನ್ನ ಲೀಲೆ ಮಾಧವ, ಏನು ನಿನ್ನ ಲೀಲೆ. ಅಣ್ಣನ ಆಣತಿಯಂತೆ ದೈತ್ಯನು ದಿಕ್ಪಾಲಕರನ್ನು ಪೀಡಿಸಿದ, ಲೋಕ ಲೋಕಗಳ ತಲ್ಲಣಗೊಳಿಸಿ ಮುನಿಜನ ದಿವಿಜರ ಶಿಕ್ಷಿಸಿದ. ಶ್ರೀಹರಿಪತ್ನಿಯು ಎಂದು ತಿಳಿಯದೆ ಭೂದೇವಿಯನ್ನೇ ಕಾಡಿಸಿದ, ದೈತ್ಯನ ಆರ್ಭಟ ಮೇರೆ ಮೀರಲು ಶ್ರೀಹರಿ ಸಹಿಸದೆ ತಾಮುನಿದ. ಅವತರಿಸಿದನು ದೈತ್ಯ ಸಮಾರಕ್ಕೆ ಶ್ರೀಹರಿ ವರಹ ರೂಪದಲ್ಲಿ, ಬಂದನು ವರಹ ದೈತ್ಯನ ಕೊಲ್ಲಲು ರೌದ್ರಾರೋಷ ವೇಷದಲ್ಲಿ. ಆಯಿತು ದಾನವ ಸಂಹಾರವು, ಮುಗಿಯಿತು ದೈತ್ಯನ ಆರ್ಭಟವು. ಆಯಿತು ದಾನವ ಸಂಹಾರವು, ಮುಗಿಯಿತು ದೈತ್ಯನ ಆರ್ಭಟವು. ಏನು ನಿನ್ನ ಲೀಲೆ ಸ್ವಾಮಿ, ಏನು ನಿನ್ನ ಲೀಲೆ. ನಾರಾಯಣ ನಾರಾಯಣ. ತಮ್ಮನ ಸಾವಿನಿಂದ ಕಂಗೆಟ್ಟ ಹಿರಣ್ಯಕಶಿಪು ತನ್ನ ಗುರು ಶುಕ್ಲಾಚಾರ್ಯ ಸಲಹೆಯಂತೆ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಮಾಡುತ್ತಿದ್ದಾನೆ. ಬ್ರಹ್ಮದೇವನೇನಾದರೂ ಆ ದೈತ್ಯನಿಗೆ ವರ ಕೊಟ್ಟರೆ ಅವನ ಆರ್ಭಟಕ್ಕೆ ಕೊನೆಯದಂತಾಗುವುದು. ಇರಲಿ, ನಾನೀಗಲೇ ದೇವೇಂದ್ರನನ್ನು ಕಂಡು ಮುಂದಿನ ಮಾರ್ಗೋಪಾಯವನ್ನು ಹುಡುಕುವೆನು. ಶ್ರೀಹರಿ ಪತ್ನಿಯು ಎಂದು ತಿಳಿಯದೆ ಭೂದೇವಿಯನ್ನೇ ಕಾಡಿಸಿದ, ಲೋಕ ಲೋಕಗಳ ತಲ್ಲಣಗೊಳಿಸಿ ಮುನಿಜನ ದಿವಿಜರ ಶಿಕ್ಷಿಸಿದ. ಅವತರಿಸಿದನು ದೈತ್ಯ ಸಮಾರ ಶ್ರೀಹರಿ ವರಹ ರೂಪದಲ್ಲಿ, ಬಂದನು ವರಹ ದೈತ್ಯನ ಕೊಲ್ಲಲು ರೌದ್ರಾರೋಷ ವೇಷದಲ್ಲಿ. ಆಯಿತು ದಾನವ ಸಂಹಾರವು, ಮುಗಿಯಿತು ದೈತ್ಯನ ಆರ್ಭಟವು. ಆಯಿತು ದಾನವ ಸಂಹಾರವು, ಮುಗಿಯಿತು ದೈತ್ಯನ ಆರ್ಭಟವು. ಏನು ನಿನ್ನ ಲೀಲೆ ಮಾಧವ, ಏನು ನಿನ್ನ ಲೀಲೆ, ಏನು ನಿನ್ನ ಲೀಲೆ ಮಾಧವ, ಏನು ನಿನ್ನ ಲೀಲೆ, ಏನು ನಿನ್ನ ಲೀಲೆ. ನಾರಾಯಣ ನಾರಾಯಣ. ಚೆಲುವಾದ ರವೀಂದ್ರನಿಗೆ ಬೀರಿದೆ, ಚೆಲುವಾದ ರವೀಂದ್ರನಿಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ. ಚೆಲುವಾದ ರವೀಂದ್ರನಿಗೆ ಬೀರಿದೆ,
ಮಾಮ ಗಗ ಮಾಮ ಮಾ ನೀ ನಿದ ನೀ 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 ಸಾಸ ಧನಿ ಸಾ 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 ಮಾಮ ಗಗ ಮ ನೀ ನಿದ ನೀ ಸಾಸ ಧನಿ ಸಾ ಮಾಮ ಗಗ ಮಮ ನೀ ನಿದ ನಿ ನೀ ಸಾಸ ಧನಿ ಸ ಸಾ ಸನಿ ಸಗ ಸ ಸನಿ ಸನಿ ನಿ ಧನಿ ದ ಮಗ ಸಗ ಸನಿ ಸ ನಿ ಧನಿ ದ ಮಗ ಮಗ ಮದನಿ ಸ ಗಮದನಿ ಸ ಗಮದನಿ ಮಾಂಗಳಿರ ಶುಭ ತೋರಣ ಮಧುಮಾಸ ಮಾಂಗಳಿರ ಶುಭ ತೋರಣ ಶೃಂಗಾರ ರಸಕಾವ್ಯ ನವಚೇತನ ಮಧುಮಾಸ ಮಾಂಗಳಿರ ಶುಭ ತೋರಣ ಸಿಂಗಾರ ರಸಕಾವ್ಯ ನವಚೇತನ ಅನುರಾಗ ಅನುಬಂಧ ಸುಖ ಸಾಧನ ಅನುರಾಗ ಅನುಬಂಧ ಸುಖ ಸಾಧನ ಬಲು ರಮ್ಯ ಚಿರನೌಮ್ಯ ಬಲು ರಮ್ಯ ಚಿರನೌಮ್ಯ ಹಾಡಿ ಪಾಡಿ ಕೂಡಿ ನಲಿ ನಲಿ ಚೆಲುವಾದ ಅರವಿಂದ ನಗೆ ಬೀರಿದೆ ಹರಿ ತಂದ ಸಂತೋಷ ಮಿತಿ ಮೀರಿದೆ ಚೆಲುವಾದ ಅರವಿಂದ ನಗೆ ಬೀರಿದೆ ನಗೆ ಬೀರಿದೆ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತತ್ತ ತಕ ದಿಮಿ ತಜಣು ತಕ ದಿಮಿ ತಜಣು ತಕ ದಿಮಿ ತಜಣು ತತ್ತ ತಗ ದಿಮಿ ತಕ ಜಣು ತತ್ತ ತಗಿಡ ತಗಿಡ ಜಣು ತತ್ತ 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 ಕಿರಿಗಿಡಿದೆ ತತ್ತ ಕಿರಿಗಿಡಿದೆ ತತ್ತ ಕಿರಿಗಿಡಿದೆ ತತ್ತ ಕಿರಿಗಿಡಿದೆ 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 ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಾಮ್ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಾಮ್ ತಕ ದಿಮಿ ತಕ ಜಣು ತಕ ದಿಮಿ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಜ್ಜಿಮ್ ತಕ ಜಿಮ್ ತಗಿಡ ಜಿಮ್ ತದಿಗಿಣ ತುಮ್ ತದಿಗಿಣ ತುಮ್ ತದಿಗಿಣ ತುಮ್ ತಜ್ಜಿಮ್ ತಕ ಜಿಮ್ ತಗಿಡ ಜಿಮ್ ತದಿಗಿಣ ತುಮ್ ತದಿಗಿಣ ತುಮ್ ತದಿಗಿಣ ತುಮ್ ತಜ್ಜಿಮ್ ತಕ ಜಿಮ್ ತಗಿಡ ಜಿಮ್ ತದಿಗಿಣ ತುಮ್ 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 ತದಿಗಿಣ ನಗೆ ಬೀರಿದೆ ರವಿ ತಂದ ಸಂತೋಷ ಮಿತಿ ಮೀರಿದೆ ಚೆಲುವಾದ ಅರವಿಂದ ನಗೆ ಬೀರಿದೆ ನಗೆ ಬೀರಿದೆ ನಗೆ ಬೀರಿದೆ ದೇವೇಂದ್ರನಿಗೆ ಸಾಟಿ ಯಾರಿಗಿಲ್ಲ ಮೂರು ಲೋಕದಲ್ಲಿ ದೇವೇಂದ್ರನಿಗೆ ಸಾಟಿ ಯಾರಿಗಿಲ್ಲ ಮೂರು ಲೋಕದಲ್ಲಿ ದೇವೇಂದ್ರನಿಗೆ ಸಾಟಿ ಯಾರಿಗಿಲ್ಲ ವಜ್ರಾಣಿಕ ಬಂದಿರುವೆ ದೊಡ್ಡ ಶರೀರವ ಬಂದಿರುವೆ ಫಲಕಲೆ ವಜ್ರಾಣಿಕವ ಇಳಿದಿರುವೆ ದೊಡ್ಡ ಶರೀರವ ಬಂದಿರುವೆ ಎಂದು ಬಂದ ಬೈರಿಗಳ ಪುಡಿ ಪುಡಿ ಮಾಡುವೆ ಮನಂದರ ಎಂದು ಬಂದ ಬೈರಿಗಳ ಪುಡಿ ಪುಡಿ ಮಾಡುವೆ ಮನಂದರ ದೇವೇಂದ್ರನಿಗೆ ಸಾಟಿ ಯಾರಿಗಿಲ್ಲ ಮೂರು ಲೋಕದಲ್ಲಿ ದೇವೇಂದ್ರನಿಗೆ ಸಾಟಿ ಯಾರಿಗಿಲ್ಲ ದಾನವರದೇನು ಸೀಲುವೆನ ಧನುಜರ ರಕ್ತವ ಚಂದುವೆನ ದಾನವರದೇನು ಸೀಲುವೆನ ಧನುಜರ ರಕ್ತವ ಚಂದುವೆನ ದಿಕ್ಕು ದಿಕ್ಕಿಗೆ ದಾನವರ ಬಳಿಗೆ ನಿಕ್ಕುವೆ ಮನಂದರ ದಿಕ್ಕು ದಿಕ್ಕಿಗೆ ದಾನವರ ಬಳಿಗೆ ನಿಕ್ಕುವೆ ಮನಂದರ ದೇವೇಂದ್ರನಿಗೆ ಸಾಟಿ ಯಾರಿಗಿಲ್ಲ ಮೂರು ಲೋಕದಲ್ಲಿ ದೇವೇಂದ್ರನಿಗೆ ಸಾಟಿ ಯಾರಿಗಿಲ್ಲ ಸರಿ ಸಾಟಿ ಯಾರಿಗಿಲ್ಲ ಸರಿ ಸಾಟಿ ಯಾರಿಗಿಲ್ಲ ದಿಕ್ಪಾಲಕರೇ ನಿಮ್ಮೆಲ್ಲರ ಸಹಕಾರ ಬಲದಿಂದ ಇಂದು ಸ್ವರ್ಗಾಧಿಪತಿಯಾಗಿದ್ದೇನೆ ನಿತ್ಯವು ಕಾಮಧೇನು ಕಲ್ಪವೃಕ್ಷ ಐರಾವತ ದರ್ಶನ ದೇವಗಂಧರ್ವರ ಗಾಯನ ರಂಭ ಊರ್ವಶಿಯರ ನರ್ತನ ಗುರು ವಶಿಷ್ಠರ ಆಶೀರ್ವಚನ
ಮೇಲಾಗಿ ಈ ವಜ್ರಾಯುಧವು ನನ್ನ ಬಳಿ ಇರುವಾಗ ನನ್ನನ್ನೆದುರಿಸುವ ಧೀರರು ಸೂರರು ಈ ತ್ರಿಭುವನದಲ್ಲಿ ಅದ್ಯಾರಿರುವರೋ ಅವನ್ಯಾವನಿರುವನ? ಮಹೇಂದ್ರ, ಸುಡುವೆನ ಸುಡುವೆನ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡಿ ಬಿಡುವೆ ನನ್ನ ಶತ್ರುವ. ಸುಡುವೆನ ಸುಡುವೆನ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡಿ ಬಿಡುವೆ ನನ್ನ ಶತ್ರುವ. ಬಡ ಬಡ ಪಾಪಿಗಳ ನಾಶ ಮಾಡುವೆ, ಬಡ ಬಡ ಪಾಪಿಗಳ ನಾಶ ಮಾಡುವೆ, ಎದುರು ಬಂದ ವೈರಿಗಳ ಸತ್ತು ಮುರಿಯುವೆ, ಎದುರು ಬಂದ ವೈರಿಗಳ ಸತ್ತು ಮುರಿಯುವೆ. ಸುಡುವೆನ ಸುಡುವೆನ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡಿ ಬಿಡುವೆ ನನ್ನ ಶತ್ರುವ, ನನ್ನ ಶತ್ರುವ, ನನ್ನ ಶತ್ರುವ, ನನ್ನ ಶತ್ರುವ. ಪರಮಾತ್ಮ, ಆ ದಾನವರು ಹೊರಪಡೆಯೆಂದರೆ ಮುಗಿಯಿತು, ನಮಗೆ ಆತಂಕ ತಪ್ಪಿದ್ದಲ್ಲ. ಹಗ್ನೆ, ನಿನ್ನ ಕಾರ್ಯಕ್ಕೆ ಮೆಚ್ಚಿದನು. ನಿನ್ನ ಪೀಠವನ್ನು ಅಲಂಕರಿಸು. ಆಗಬಹುದು. ಧರ್ಮ ಯಮ ಧರ್ಮ ಕಾಲ ಪುರುಷ ದಾನೋ, ಧರ್ಮ ಯಮ ಧರ್ಮ ಕಾಲ ಪುರುಷ ದಾನೋ, ವೈಭವದಿ ಸೌರ್ಯದಿ ರಾರಾಜಿಸುವ ಧರ್ಮ ಯಮ ಧರ್ಮ ಕಾಲ ಪುರುಷ ನಾನು. ವೈಭವದಿ ಸೌರ್ಯದಲ್ಲಿ ರಾರಾಜಿಸುವ ಧರ್ಮ ಯಮ ಧರ್ಮ ಕಾಲ ಪುರುಷ ನಾನು. ಪಾಪಿಗಳ ನರಕದಲ್ಲಿ ಪುಣ್ಯವಂತರು ಸ್ವರ್ಗದಲ್ಲಿ, ಪಾಪಿಗಳ ನರಕದಲ್ಲಿ ಪುಣ್ಯವಂತರು ಸ್ವರ್ಗದಲ್ಲಿ, ಧರ್ಮ ಬೀರುಗಳನ್ನು ಪೊರೆಯುತ್ತಲಿರುವನು, ಧರ್ಮ ಬೀರುಗಳನ್ನು ಪೊರೆಯುತ್ತಲಿರುವನು. ಧರ್ಮ ಯಮ ಧರ್ಮ ಕಾಲ ಪುರುಷ ನಾನು, ಧರ್ಮ ಯಮ ಧರ್ಮ ಕಾಲ ಪುರುಷ ನಾನು, ಧರ್ಮ ಯಮ ಧರ್ಮ ಕಾಲ ಪುರುಷ ನಾನು. ಮಹೇಂದ್ರ, ಕಾಲಾಂತಕನಾದ ನನಗೆ ಸರಿಸಾಟಿಯುಂಟೆ? ನಿನ್ನ ಆಜ್ಞಾ ಪಾಲಕನಾಗಿ ಧರ್ಮ ದೇವತೆಯಂತೆ ರಾರಾಜಿಸುತ್ತಿರುವ ಈ ಯಮಧರ್ಮ ರಾಜನಿಗೆ ಭಯವೇ? ಅಸಾಧ್ಯವಾದ ಮಾತು. ಯಮರಾಜ, ನಿನ್ನ ಕಾರ್ಯಕ್ಕೆ ಮೆಚ್ಚಿದನು. ನಿನ್ನ ಪೀಠವನ್ನು ಅಲಂಕರಿಸು. ಮಹೇಂದ್ರ, ನನ್ನ ಅಭಿಪ್ರಾಯವನ್ನು ನಿನ್ನ ಮುಂದೆ ತಿಳಿಸಲಾಗುವೆನು. ಆ ಭಕ್ತರ ಸೇರಿ ಬಿಡುವೆನ, ಆ ಭಕ್ತರ ತೆಗೆದು ಬಿಡುವೆನ. ಆ ಭಕ್ತರ ಸೇರಿ ಬಿಡುವೆನ, ಆ ಭಕ್ತರ ತರಿದು ಬಿಡುವೆನ. ತರ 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 ನಡಿ ಗುರುಗಳೋಕವ, ತರ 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 ತಿರುಗಿಸುವೆ ಅಸುರಲೋಕವ. ತಕ್ಕನೆ ಉರಿಸುವೆ ಸೋಲಿತ ಪುರವ, ತಕ್ಕನೆ ಉರಿಸುವೆ ಸೋಲಿತ ಪುರವ. ಆ ಅಸುರರ ಸೇನೆ ಬಿಡುವೆನ, ಆ ಅಸುರರ ತರಿದು ಬಿಡುವೆನ. ಮಹೇಂದ್ರ, ಎದುರಿಗೆ ನಿಂತರೆ ಅವರು ಒಂದು ಮುಖದಲ್ಲಿ ಸಂದೇಶವೇ ಇಲ್ಲ. ಮಹೇಂದ್ರ, ಸಂದೇಶವೇ ಇಲ್ಲ. ವಾಯು, ನಿನ್ನ ಒಮ್ಮೆ ಆರ್ಪಡಿಸಿ ನಿಂತರೆ ಆ ಹುಲಿಗಳು ನಮಗೆ ಯಾವ ಲೆಕ್ಕ? ವಾಯು, ನಿನ್ನ ಕಾರ್ಯವನ್ನು ಮೆಚ್ಚಿದೆ. ಆಗೋದು ಅಪ್ಪಣೆ. ದೇವೇಂದ್ರ,
ವರುಣ ದೇವ. ರಣದೊಳಗೆ ರಣ ಕಲಿಯು ಈ ವರುಣ ದೇವ. ಕೆರಳಿದರೆ ವರುಣ, ಕೆಣಕಿದರೆ ಮರಣ. ಕೆರಳಿದರೆ ವರುಣ, ಕೆಣಕಿದರೆ ಮರಣ. ರಣದೊಳಗೆ ರಣ ಕಲಿಯು ಈ ವರುಣ ದೇವ. ಆರ್ಭಟಿಸಿ ನುಗ್ಗಿದರೆ ರಕ್ಕಸರು ಧ್ವಂಸ. ಆರ್ಭಟಿಸಿ ನುಗ್ಗಿದರೆ ರಕ್ಕಸರು ಧ್ವಂಸ. ವರುಣನ ರೋಷಕ್ಕೆ ದಾನವರು ನಾಶ. ವರುಣನ ರೋಷಕ್ಕೆ ದಾನವರು ನಾಶ. ಅಬ್ಬರಿಸಿ ಬೊಬ್ಬಿರೆ ಅವರುಳಿಯರು. ಅಬ್ಬರಿಸಿ ಬೊಬ್ಬಿರಿಯ ಅವರುಳಿಯರು. ಸರಿಸಾಟಿ ಯಾರೆನಗೆ ಆದನುಜರು. ಸರಿಸಾಟಿ ಯಾರೆನಗೆ ಆದನುಜರು. ರಣದೊಳಗೆ ರಣ ಕಲಿಯು ಈ ವರುಣ ದೇವ. ಈ ವರುಣ ದೇವ, ಈ ವರುಣ ದೇವ. ದೇವೇಂದ್ರ ಆ ಅಸುರನ ಅಟ್ಟಹಾಸವನ್ನು ಮಟ್ಟ ಹಾಕಿ ಅವರ ರುಂಡ ಮುಂಡಗಳನ್ನು ತುಂಡಡಿಸಿ ಚೆಂಡಾಡಿ ಬಿಡುವೆನು. ನೀನಪ್ಪಣೆ ಕೊಡು ಸಾಕು. ವರುಣ, ನಿನ್ನ ಕಾರ್ಯವನ್ನ ಮೆಚ್ಚಿದೆ. ನಿನ್ನ ಪೀಠವನ್ನು ಅಲಂಕರಿಸು. ದೇಕ್ ಪಾಲಕರೇ, ನಿಮ್ಮೆಲ್ಲ ಪ್ರೀತಿಗೆ ಮೆಚ್ಚಿದನು. ನಿಮ್ಮಂತ ಪರಾಕ್ರಮಗಳಂದಿರೋ ನನಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ಧೀರನು ಸೂರ್ಯನು ಈ ತ್ರಿಭುವನದಲ್ಲಿ ಆದ್ಯಾರಿರುವರೋ ಅವನ್ಯಾವನಿರುವನ. ನಾರಾಯಣ ನಾರಾಯಣ. ಪೂಜ್ಯರಿಗೆ ನಮಸ್ಕರಿಸಿ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ದೇವೇಂದ್ರ, ಆಪತ್ತು ಆಪತ್ತು. ಏಕೆ ಪೂಜ್ಯರೇ ಇಷ್ಟೊಂದು ಅವಸರ? ವಿಶೇಷವೇನಾರು ಉಂಟೆ? ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿದ್ದಾನೆ. ಏನು? ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿರುವನೆ? ಆ ದೇವತೆಗಳು ಹೊರಪಡದಂದರೆ ಮುಗಿಯಿತು. ದಾಳಿ ಮಾಡಿದರೇನಂತೆ ಅವನಿಗೆ ಎದುರಾಗುವವರು ಯಾರು? ಭಯ ಭಯ ಪಡಲು ನಾವು ಹೇರಿಗಳೆಲ್ಲ ದಿಟ್ಟನೆಯ ಪಟ್ಟುಗಾರರಾದ ಆ ಅಮರರು. ಮಹೇಂದ್ರ, ನಮಗೆ ಇನ್ನೂ ಆತಂಕ ತಪ್ಪಿದ್ದಲ್ಲ. ನಮಗೂ ಬಲವಿದೆ. ಇಂದ್ರನ ಕೈಯಲ್ಲಿ ವಜ್ರಾಯುಧವಿದೆ. ಎಲ್ಲವೂ ಇದೆ. ಆದರೆ ಹಿಡಿದ ಕಾರ್ಯವನ್ನು ಸಾಧಿಸುವ ಛಲವಿಲ್ಲವಷ್ಟೇ. ದಿಕ್ಪಾಲಕರೇ, ಏನಂದ್ರಿ? ನಿಧಾನಕ್ಕೆ ಯೋಚಿಸಿ ನಿರ್ಧಾರಕ್ಕೆ ಬನ್ನಿ ಎಂದೆ. ಹಿರಣ್ಯಕಶಿಪು ಗರ್ಭವತಿಯ ತನ್ನ ಪತ್ನಿಯನ್ನು ಸಂತೈಸಿ ತನಗೆ ಮರಣವೇ ಬಾರದಂತೆ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಮಾಡುತ್ತಿದ್ದಾನೆ. ಬ್ರಹ್ಮದೇವರ ಹೊರಕೊಟ್ಟರೆ ತಪಸ್ಸು ಮುಗಿಯವರೆಗೂ ಚಿಂತಿಸಬೇಕಾಗಿಲ್ಲ. ಆಮೇಲೆ ನಿಮ್ಮಗಳ ಗತಿ ನಾರಾಯಣ ನಾರಾಯಣ. ಆಮೇಲೆ ನಮ್ಮಗಳ ಗತಿ? ಅದನ್ನು ತಿಳಿಸಲೇನೆ ಅಲ್ಲಿಗೆ ಬಂದದ್ದು. ಹೇಗಾದರಾಗಲಿ, ಎಂತಾದರಾಗಲಿ ಆ ದೈತ್ಯ ದಾನವನಿಂದ ಬರುವ ಕಷ್ಟಗಳನ್ನು ತಪ್ಪಿಸಿ ಪೂಜ್ಯರೇ. ದೇವೇಂದ್ರ, ಏನು ಮಾಡುವುದು? ದೇವೇಂದ್ರ, ಹೇಗಾದರೂ ಸರಿ ಅವನ ತಪೋಭಂಗ ಮಾಡಿದರೆ ನಿಮಗೆ ಅವನ ಕಾಟ ತಪ್ಪುತ್ತದೆ. ಇಲ್ಲದಿದ್ದರೆ ನೀವೆಲ್ಲರೂ ಅವನ ಅಧೀನದಲ್ಲಿ ಇರಬೇಕಾಗುತ್ತೆ. ಆಮೇಲೆ ನಾರಾಯಣ ನಾರಾಯಣ. ಇಲ್ಲ ಇಲ್ಲ, ಆ ದೈತ್ಯನ ತಪ ಭಂಗ ಆಗಲೇಬೇಕು. ರಂಬೆ ಉರಾಸೆ. ಏನು ಇರಿಮೆಯೋ ಶ್ರೀಹರಿಯ ನಿನ್ನದು, ನೀನು ಜಗದ ಸೂತ್ರಧಾರನು, ನಾನು ಅದರ ಪಾತ್ರಧಾರನು. ಸೃಷ್ಟಿ ಚಲನೆ ಜಗದ ನಟನೆ ನಿನ್ನಿಂದಲೇ, ನಿನ್ನಯ ಲೀಲೆ ನಿನ್ನಯ ಲೀಲೆ. ಗರಿಸ ನಿದಪ ಮಗರಿಸ ಏನು ಮಹಿಮೆಯೋ ಶ್ರೀಹರಿಯ ನಿನ್ನದು, ಏನು ಇರಿಮೆಯೋ ಶ್ರೀಹರಿಯ ನಿನ್ನದು. ಆದಿಮೂಲನೆ ಅನಂತ ಪಾಲನೆ ಜಗದ ಪಾಲಕ ಕರುಣಾಮಯನೇ ಸಗಮ. ಆದಿಮೂಲನೆ ಅನಂತ ರೂಪನೆ ಜಗದ ಪಾಲಕ ಕರುಣಾಮಯನೇ. ನಿನ್ನ ಮಹಿಮೆಯ ನಯೇಯ ಹಾಡಲಿ, ನಿನ್ನ ಲೀಲೆಯ ನಯೇಯ ಹಾಡಲಿ.
ಪಾತ್ರಧಾರನು ಜಗದ ಸೃಷ್ಟಿ ಚಲನ ನಟ ನಿನ್ನಿಂದಲೇ ನಿನ್ನಯ ಲೀಲೆ ನಿನ್ನಯ ಲೀಲೆ ಗರಿಸ ನಿದಪ ಮಗರಿಸ ಏನು ಮಹಿಮೆಯೋ ಶ್ರೀಹರಿಯ ನಿನ್ನದು ಏನು ಹಿರಿಮೆಯೋ ಶ್ರೀಹರಿಯ ನಿನ್ನದು ಸಾಮಗಾನ ಪ್ರಿಯೇ ಶಿವೇ ಸಾಮಗಾನ ಪ್ರಿಯೇ ಶಿವೇ ಕಾಳಿಕಾಂಬಗಮ ತೇಶ್ವರಿ ತಾಯಿ ಸಾಮಗಾನ ಪ್ರಿಯೇ ಶಿವೇ ತ್ರಿಜಗಜ್ಜನನಿ ತ್ರಿಪುರ ಸುಂದರಿ ತ್ರಿಜಗಜ್ಜನನಿ ತ್ರಿಪುರ ಸುಂದರಿ ಅಭಯವ ನೀನೆನಗೆ ಅಮಿತ ಪ್ರದಾತೆ ಅಭಯವ ನೀನೆನಗೆ ಅಮಿತ ಪ್ರದಾತೆ ಸಾಮಗಾನ ಪ್ರಿಯೇ ಶಿವೇ ಕಾಳಿಕಾಂಬಗಮ ತೇಶ್ವರಿ ತಾಯಿ ಸಾಮಗಾನ ಪ್ರಿಯೇ ಶಿವೇ ಸನ್ನು ತಾಂಗಳಿ ತಾಯಿ ಸರ್ವತಯ್ಯನ್ನ ಸನ್ನು ತಾಂಗಳಿ ತಾಯಿ ಸರ್ವತಯ್ಯನ್ನ ಉನ್ನತಿ ಮಾರ್ಗದಿ ನಡೆಸಮ್ಮ ಸನ್ನು ತಾಂಗಳಿ ತಾಯಿ ಸರ್ವತಯನ್ನ ಉನ್ನತಿ ಮಾರ್ಗದಿ ನಡೆಸಮ್ಮ ಸಾರ್ಥಕ ಪಡಿಸೋ ಅಮ್ಮ ಅಮ್ಮ ಸಾರ್ಥಕ ಪಡಿಸೋಯೇ ಜನ್ಮವ ತಾಯೇ ಸಾರ್ಥಕ ಪಡಿಸೋಯೇ ಜನ್ಮವ ತಾಯೇ ಆತನಾದದೋಳು ಬೇಡುತ್ತೀನಮ್ಮ ಆತನಾದದೋಳು ಬೇಡುತ್ತೀರೆ ನಮ್ಮ ಸಾಮಗಾನ ಪ್ರಿಯೇ ಶಿವೇ ಕಾಳಿಕಾಂಬಗಮ
ಅಮ್ಮ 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 ಜಗನ್ಮಾತೆ, ತಪಸ್ಸಿಗೆ ಹೋಗಿರುವ ನನ್ನ ಪತಿಗೆ ಯಾವ ಅಮಂಗಲವೂ ಬಾರದಂತೆ ಕಾಪಾಡು ತಾಯಿ. ಯಾರದು? ನಾನು ಅಮರಾವತಿಯನ್ನಾಳುವ ಮಹೇಂದ್ರ. ನನ್ನ ಸ್ವಾಮಿಯು ಅರಮನೆಯಲ್ಲಿಲ್ಲವಲ್ಲ? ಅದನ್ನರಿತೆ ಬಂದದ್ದು ಕಾಯೋದು ಸುರರ ಸ್ನೇಹ ವಿಶ್ವಾಸ ಎಂತಹದ್ದು ಎಂದು ನಿನಗೆ ತಿಳಿಯದೆ ನಿನ್ನ ಪತಿ ನಮ್ಮ ನಾಶಕ್ಕಾಗಿ ತಪ ನಿರತನಾಗಿದ್ದಾನೆ. ಅಲ್ಲಿ ನಮ್ಮ ನೆಮ್ಮದಿಗೆ ಕಂಟಕಪ್ರಾಗಿ ಅವನ ವಂಶಾಂಕುರ ಬೆಳೆಯುತ್ತಿದೆ. ಇಲ್ಲಿ ದಾನವ ಕುಲವನ್ನು ಬೆಳೆಯದೆ ಬಿಡದೆ ಈಗಲೇ ನಾಶ ಮಾಡಬೇಕೆಂದು ಬಂದಿದ್ದೇನೆ. ಶಿವ ಶಿವ, ದೇವತೆಗಳ ಬಾಯಿಂದ ಬರುವ ಮಾತೇ ಇದು. ಇನ್ನು ಕಣ್ಬಿಡದ ಕಂದ ನಿಮಗೆ ಯಾವ ಅಪರಾಧ ಮಾಡೀತು? ಮಾಡಿಲ್ಲ, ಮುಂದೆ ಮಾಡೀತು ಎಂದು. ಈಗ ವಾಹನ ಮುಂದೆ ನನ್ನ ಪತಿಯಾಗಲಿ ನನ್ನ ಮಗನಾಗಲಿ ಅಮರಾವತಿ ಕಡೆ ಹಿಂತಿರುಗದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ದಯಮಾಡಿ ನನ್ನ ಮಗುವನ್ನು ಕೊಲ್ಲಬೇಡ. ಈ ಗರ್ಭಾಂಕುರ ವಧಿಸುವ ತನಕ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಇಂದ್ರ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯಮಾಡಿ ಗರ್ಭದಲ್ಲಿರುವ ನನ್ನ ಮಗುವನ್ನು ಕೊಲ್ಲಬೇಡ. ನನ್ನ ವಂಶ ಜ್ಯೋತಿಯನ್ನು ಆರಿಸಬೇಡ. ಗರ್ಭದ ಗುಡಿಯನ್ನು ಗರ್ಜಿಸಿ ಮರ್ಜಿಸಿ ಗಂಡನ ಗಂಡಳಿಸಿ ಇಳುವೆನ. ಗರ್ಭದ ಗುಡಿಯನ್ನು ಗರ್ಜಿಸಿ ಮರ್ಜಿಸಿ ಗಂಡನ ಗಂಡಳಿಸಿ ಇಳುವೆನ. ಬಿಡದೆ ಕರಣ ಕೊಲ್ಲುವೆನೀಗ, ಬಿಡದೆ ಕರಣ ಕೊಲ್ಲುವೆನೀಗ. ರಕ್ತದ ವಂಶವ ಸೀಳುವೆನ, ರಕ್ತದ ವಂಶವ ಸೀಳುವೆನ. ಗರ್ಭದ ಗುಡಿಯನ್ನು ಗರ್ಜಿಸಿ ಮರ್ಜಿಸಿ ಶತ್ರು ವಂಶ ನಿಷೇಧ ತನಕ ನಾನು ಯಾರ ಸೋಜಕ್ಕೂ ಮಾಡೋದಿಲ್ಲ. ನಾರಾಯಣ ನಾರಾಯಣ, ಪೌರುಷ ವಿರುದ್ಧ ಸಾರ್ಥಕವಾಯಿತು. ವಜ್ರಾಯುಧ ಹಿಡಿದಿದ್ದು ಸಫಲವಾಯಿತು. ಏಕೆ ಪೂಜ್ಯರಿ? ಮತ್ತು ಸುರಪತಿಯಾದ ನೀನು ಅಸುರ ನಾಯಕನಾಗಲು ಪ್ರಯತ್ನಿಸಿದ್ದರೆ ನಾನೇಕೆ ಬೇಡನಲ್ಲಿ ಎತ್ತು ನಿನ್ನ ವಜ್ರಾಯುಧ. ಒಂಟಿ ಹೆಣ್ಣಿನ ಮೇಲೆ ನಡೆದು ಹೋಗಲಿ ನಿನ್ನ ದಿಗ್ವಿಜಯ. ನಿಮಗೆ ತಿಳಿಯದು ಪೂಜ್ಯರಿ, ಈಕೆ ಹೊಟ್ಟೆಯಲ್ಲಿ ಬೆಳೆಯುತ್ತಿರೋ ಮಗು ನಾಳೆ ದೊಡ್ಡವನ್ನಾದಾಗ ನಮ್ಮನ್ನ ಖಂಡಿತ ಉಳಿಸುವುದಿಲ್ಲ. ನಾರಾಯಣ ನಾರಾಯಣ, ನಿನ್ನ ವಿವೇಕಕ್ಕೆ ಏನು ಹೇಳಲಿ? ಈಕೆ ಗರ್ಭದಲ್ಲಿ ಬೆಳೆಯುತ್ತಿರುವ ಕುಮಾರನು ದೈತ್ಯ ಲೋಕವನ್ನೇ ಉದ್ಧರಿಸುವ ಪರಮ ಭಾಗವತೋತ್ತಮ ಮಹಾಪುರುಷನಾಗುವನು. ಇದು ನಿಜವೇ ಪೂಜ್ಯರೇ? ನಿಜ. ಇಲ್ಲಿಂದ ಹೊರಡು, ನೀನು ಮಾಡಿರುವ ಕಾರ್ಯಕ್ಕೆ ಪ್ರಾಯಶ್ಚಿತ್ತವನ್ನು ಹುಡುಕು. ಆಗಲಿ ಪೂಜ್ಯರೇ. ಕೈಯಾದ ಒಬ್ಬಳೇ ಇರುವ ಸಮಯವನ್ನು ನೋಡಿ ಆ ಇಂದ್ರನು ಗರ್ಭಪಾತ ಮಾಡಲು ಪ್ರಯತ್ನಿಸುತ್ತಿದ್ದನು. ಅಷ್ಟರಲ್ಲಿ ನಾನೇ ಅಡ್ಡ ಬಂದು, ಅಯ್ಯ ಅವಿವೇಕಿ ಇಂದ್ರ, ನಿನಗೇನು ಬಂತು? ಈ ವಿಷಯವೇನಾದರೂ ಪರಾಕ್ರಮಿಯಾದ ಹಿರಣ್ಯಕಶಿಪು ತಿಳಿದರೆ ಪ್ರಳಯವೇ ಸಂಭವಿಸಬಹುದೆಂದು ಅಲ್ಲಿಂದ ಓಡಿಸಿದೆ. ಶಿವ ಶಿವ, ಇಂತಹ ಭಯಂಕರವಾದ ಕೃತ್ಯಕ್ಕೆ ಕೈ ಹಾಕಿರುವನೇ ಆ ದೇವೇಂದ್ರನು. ಪೂಜ್ಯರೇ, ಇನ್ನೂ ಕಣ್ಬಿಡದ ನಮ್ಮ ಕಂದ. ನನ್ನ ಮಕ್ಕಳ ಮೇಲೆ ಆ ದೇವತೆಗಳಿಗೆ ಏಕೆ ಇಷ್ಟೊಂದು ದ್ವೇಷ ಪೂಜ್ಯರೇ? ದ್ವೇಷವಲ್ಲ ತಾಯಿ, ಪ್ರೀತಿ. ನಿನ್ನ ಮಕ್ಕಳಿಂದ ಯಾವಾಗಲಾದರೂ ಏನು ಅಪಾಯ ಬರಬಹುದು ಎಂಬ ಭಯ. ಇಲ್ಲ ಇಲ್ಲ, ಇನ್ನು ನನ್ನ ಸೊಸೆಯನ್ನು ಒಂಟಿಯಾಗಿ ಬಿಟ್ಟಿರುವುದು ಕ್ಷೇಮವಲ್ಲ. ಹಿರಣ್ಯಕಶಿಪು ಬರುವ ತನಕ ನಮ್ಮ ಆಶ್ರಮದಲ್ಲಿಯೇ ಇರಲಿ. ಬೇಡ ತಾಯಿ, ಅವಳು ನಮ್ಮ ಆಶ್ರಮದಲ್ಲಿರೇ ಕ್ಷೇಮ. ಮದ ಮತ್ಸರಗಳ ಸಂಕಿರದಲ್ಲ, ಸದಾ ಭಗವಂತನ ನಾಮ ಸಂಕೀರ್ತನೆ ತುಂಬಿರುವ ಆ ಸ್ಥಳವು ನಿನ್ನ ಮೊಮ್ಮಗನ ಜನಕ್ಕೆ ಪ್ರಶಸ್ತವಾದದ್ದು ಮತ್ತು ಮಂಗಳಕರವಾದದ್ದು. ನಾನು ಸದಾ ಕಾಲದಲ್ಲಿಯೂ ನಿಮಗೆ ಕೃತಜ್ಞರಾಗಿರುವೆನು. ಅಷ್ಟು ದೊಡ್ಡ ಮಾತೇಕೆ ತಾಯಿ? ನಾವೆಲ್ಲರೂ ಅವನ ಅಧೀನರು, ಅವನ ಸಂಕಲ್ಪದಂತೆ ನಡೆಯಬೇಕು. ಕೈಯಾದು ಎಡೆ ತಾಯಿ. ಪರಮಾತ್ಮನಲ್ಲಿ ಐಕ್ಯವಾಗಬೇಕೆಂದು ಬಯಸುವ ಜೀವ ಮೊದಲು ಪ್ರಾಪಂಚಿಕ ಸುಖವನ್ನು ಕಸದಂತೆ ಕಾಣಬೇಕು. ನಾನು ನನ್ನದು ಎಂಬ ವ್ಯಾಮೋಹವನ್ನು
ಸುಡಬೇಕು. ಪರಮಾತ್ಮನಲ್ಲಿ ಅನವರತ ಭಕ್ತಿ ಇಡಬೇಕು. ಸದಾ ಆನಂದದಿಂದ ಅವನ ನಾಮ ಸಂಕೀರ್ತನೆ ಮಾಡುತ್ತಿರಬೇಕು. ಮುಂದುವರಿಸಿ ಗುರುಗಳೇ. ಅಮ್ಮ ಕಯಾದು. ಇಲ್ಲಿ ಏನು ನೋಡಿವರಿ ಗುರುಗಳೇ? ಅಮ್ಮ ಕಯಾದು. ಅಮ್ಮ ನಿದ್ರಿಸುತ್ತಿದ್ದಾಳೆ. ನಾರಾಯಣ ನಾರಾಯಣ. ನಾರಾಯಣ ನಾರಾಯಣ. ಶ್ರೀಹರಿ ಶ್ರೀಹರಿ ಹರಿಯುವ ನದಿಯು ಅರುಷದಲ್ಲಿ ತನ್ನ ಸ್ತುತಿಯನ್ನು ಸೇರಿಸಿ ಹಾಡುತ್ತಿರೆ. ಬೀಸುವ ಗಾಳಿಯು ಜೊತೆಯಾಗಿ ಧ್ವನಿಯನ್ನು ಕೂಡಿಸಿ ಹಾಡುತ್ತಿರೆ. ಪ್ರಕೃತಿಯ ನಿನ್ನೊಡಲೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಪ್ರಕೃತಿಯ ನಿನ್ನೊಡಲೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಹರಿಹರಿಯನ್ನು ತನೀಗಾಡು ಹರಿನಾಮದ ಮಹಿಮೆಯ ನೀನೋಡು. ಹರಿಹರಿಯನ್ನು ತನೀಗಾಡು ಹರಿನಾಮದ ಮಹಿಮೆಯ ನೀನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿಹರಿಯನ್ನು ತನೀಗಾಡು ಹರಿನಾಮದ ಮಹಿಮೆಯ ನೀನೋಡು. ಹರಿಹರಿ ಪ್ರೇಮದಿ ಕರೆದರೆ ಬಾಯಂದು ಎಲ್ಲಿದ್ದರೂ ಅವನು ಹಾಲಿಸುವ. ಅಮ್ಮನ ಕೂಗಿಗೆ ಹೋಗೊಡುವ ಹಸು ಕಂದನ ಹಾಗೆ ಬಳಿ ಬರುವ. ನಿಜ ಭಕ್ತಿಗೆ ಅವನು ಸೋಲುವುದು ತನ್ನ ಭಕ್ತರನ್ನೇ ಕಾಪಾಡುವುದು. ಭಕ್ತಿಗೆ ಅವನು ಸೋಲುವುದು ತನ್ನ ಭಕ್ತರನ್ನೇ ಕಾಪಾಡುವುದು. ಹರಿಹರಿಯನ್ನು ತನೀಗಾಡು ಹರಿನಾಮದ ಮಹಿಮೆಯ ನೀನೋಡು. ಹರಿಹರಿಯನ್ನು ತನೀಗಾಡು ಹರಿನಾಮದ ಮಹಿಮೆಯ ನೀನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿಹರಿಯನ್ನು ತನೀಗಾಡು ಹರಿನಾಮದ ಮಹಿಮೆಯ ನೀನೋಡು. ಹರಿನಾಮದ ಮಹಿಮೆಯ ನೀನೋಡು. ಮೋಹ ಮನದಿನಿಯನದ ಇದು
ಮನಸೋತೆನೋ ನಲ್ಲ ನಿನಗೆ ಬಿಡುಮೋಹ ಬಾಣ ಬಯಸಿರುವೆ ಬಿಡುಮೋಹ ಬಾಣ ಬಯಸಿರುವೆ ಮನಸೋತೆನೋ. ಯಾರು ಮುಡಿಯದ ಬಿಡು ನಾ ನಿನಗಾಗಿ ಕಾದಿಯ ಚೆಲುವು. ಯಾರು ಮುಡಿಯದ ಬಿಡು ನಾ ನಿನಗಾಗಿ ಕಾದಿಯ ಚೆಲುವು. ಮಾನವ ತೋರದೆ ಬಾಬಳಿಗೆ ಹೊಸ ಲೋಕವ ತೋರುವೆ ನನಗೆ. ಬಾಬಳಿಗೆ ಮನಸೋತೆನೋ ನಲ್ಲ ನಿನಗೆ ಬಿಡುಮೋಹ ಬಾಣ ಬಯಸಿರುವೆ ಬಿಡುಮೋಹ ಬಾಣ ಬಯಸಿರುವೆ ಮನಸೋತೆನೋ. ಹಿರಣ್ಯಕಶಿಪು ಬ್ರಹ್ಮದೇವ ಭಕ್ತ ಪರಾಧೀನ ಇಂದು ಈ ನಿನ್ನ ಮಗನ ಬೆಲೆ ದಯವಂತೆ ಧನ್ಯನಾದೆನು ಪರಮಾತ್ಮ ಧನ್ಯನಾದೆನು. ಏ ಸರಸಿಜೋದ್ಭವ ಸರಸಿ ಜಾತನ ಸರಸದಿಯ ಪ್ರಿಯಕರನೆ ಬ್ರಹ್ಮನೇ ಸ್ವರ್ಣ ಮಾತ್ರದಿ ಬಂದು ಸಲಗುವ ಹಂಸವಾಹನನೇ ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ ವರವನೊಂದನು ಬೇಡಿಯನು ವರವನೊಂದನು ಬೇಡಿಯನು ಕೃಪೆ ಮಾಡಿ ಅರಸನ್ನ ಕೃಪೆ ಮಾಡಿ ಅರಸನ್ನ. ಓಂ ಬ್ರಹ್ಮದೇವ ಓಂ ಬ್ರಹ್ಮದೇವ. ಹಿರಣ್ಯಕಶಿಪು ನಿನ್ನ ಅಪೇಕ್ಷೆ ಏನು? ದೇವ, ನನ್ನ ಅಪೇಕ್ಷೆ ಹಗಲಲ್ಲಾಗಲಿ ಇರುಳಲ್ಲಾಗಲಿ ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ಮನೆಯ ಒಳಗಾಗಲಿ ಹೊರಗಾಗಲಿ ಕ್ರಿಮಿ ಕೀಟ ಸರ್ಪಗಳಿಂದಾಗಲಿ ಶಸ್ತ್ರಗಳಿಂದಾಗಲಿ ಸುರನರ ಯಕ್ಷ ರಾಕ್ಷಸ ಕಿನ್ನರ ಕಿರುಪುಷಂದರಾಗಲಿ ನನಗೆ ಮರಣವಾಗಬರದಂತೆ ವರವನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಳ್ಳುವೆನು ಪ್ರಕಾರ. ತಥಾಸ್ತು. ಧನ್ಯೋಸ್ಮಿ ಧನ್ಯೋಸ್ಮಿ. ಇನ್ನು ನನಗೆ ಸಮನಾರು, ಇನ್ನು ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನ್ಯಾವನಿರುವನು. ಏ ಹರಿ, ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದು ನನ್ನ ಹೆತ್ತ ತಾಯಿಯ ಒಡಲಿಗೆ ಕಿಚ್ಚನ್ನಿಟ್ಟ ಪಾತಕಿ, ಇನ್ನು ನನ್ನಿಂದ ನೀನು ತಪ್ಪಿಸಿಕೊಳ್ಳಲಾರೆ. ಸಿಗಿವೆಂ ಕ್ಷಣದಲ್ಲಿ ನಿನ್ನ ಎಲ್ಲಿ ಹೋದರೇನು ನಿನ್ನ ಉಳಿಸಂತಾನವೇಂದ್ರ ನೋದ ನನ್ನ ಕೆಳಗಿದ ಭಗನ್ಮತ್ತ ದುರುಳ ದೃಷ್ಟ ದೂತ. ಸಿಗಿವೆಂ ಕ್ಷಣದಲ್ಲಿ ನಿನ್ನ
ಹೋದ ಕಡಲ ಕಡದಿ ಕಣಿಯುತ್ತೆ ಆ ಶೇಷ ನೊಡಲ ಸಿಗಿದು ಬಿಸಿಡುತ್ತೆ ಓ ನಿನ್ನ ಚಕ್ರ ಕಡಿದು ಕುಡಿದು ಎಸೆಯುತ್ತೆ ಓ ನಿನ್ನ ಗದೆ ಪುಡಿ ಪುಡಿ ಮಾಡಿ ಆ ಹೋಲ ಕಡಲ ಕ್ಷಣದಿ ಕಡಿಯುತ್ತೆ ಆ ಶೇಷ ನೊಡಲ ಸಿಗಿದು ಬಿಸಿಡುತ್ತೆ ಓ ಚಕ್ರ ಕಡಿದು ಕುಡಿದು ಎಸೆಯುತ್ತೆ ಈ ನಿನ್ನ ಗದೆ ಪುಡಿ ಪುಡಿ ಮಾಡಿ ಶಿವನು ಎದರುತ್ತಿದೆ ಬ್ರಹ್ಮ ಬೆದ ಸುರರು ನಡುಗುತ್ತಿದೆ ನರರು ಹೊರಡುತ್ತಿದೆ ಕಣ್ಣಲ್ಲಿ ರೋಷದ ಬೆಂಕಿಯ ಚೆಲ್ಲಿ ಪಡ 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 ನಾನೀಗ ಸಿಗಿದ ಕ್ಷಣದಲ್ಲಿ ನಿನ್ನ ಎಲ್ಲಿ ಹೋದರೇನು ನಿನ್ನ ಉಳಿಸಲು ದಾನವೇಂದ್ರ ನೋದ ನನ್ನ ಕೆಳಗಿದ ಮದನ್ಮತ್ತ ದುರ್ಲ ದೃಷ್ಟ ದೂತನೆ ಸಿಗಿದ ಕ್ಷಣದಲ್ಲಿ ನಿನ್ನ ಕೋಸ ಎದರಿ ಎದರಿ ನಡುಗಿರೆ ಬೆದರಿ ಬೆದರಿ ಚದುರಿದೆ ಈ ಭೂಮಿ ಅಳುತ್ತ ಶರಣು ಎನ್ನುತ್ತೆ ದೇವೇಂದ್ರ ನದಿಯನ್ನು ಸೇಳೆ ಆ ಕೋಸ ಎದರಿ ಎದರಿ ನಡುಗಿರೆ ಮೋಡ ಬೆದರಿ ಬೆದರಿ ಚದುರಿದೆ ಈ ಭೂಮಿ ಅಳುತ್ತ ನಗುತ್ತ ಶರಣು ಎನ್ನುತ್ತೆ ದೇವೇಂದ್ರ ನದಿಯನ್ನು ಸೇಳಿ ಸ್ವರ್ಗ ನರಕಗಳ ಎಲ್ಲ ಲೋಕ ನನ್ನ ಕೋಲಡಿಯಲ್ಲಿಟ್ಟು ಆಳುತ್ತೆ ಎದುರಿಸಿ ನಿಲ್ಲುವ ವೀರನು ಯಾರು ಬಿಡು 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 ನಾನೀಗ ಸಿಗಿವೆ ಕ್ಷಣದಲ್ಲಿ ಎಲ್ಲಿ ಹೋದರೇನು ನಿನ್ನ ಉಳಿಸಲು ಸೋಲವೇಂದ್ರ ನೋದ ನನ್ನ ಕೆಳಗೆ ಮದನ್ಮತ್ತ ದುರುಳ ದೃಷ್ಟದು ಸಿಗಿವೆ ಕ್ಷಣದಲ್ಲಿ ಆಕಾಶ ಎದರಿ ಎದರಿ ನಡುಗಿರೆ ಮೋಡ ಬೆದರಿ ಬೆದರಿ ಚದುರಿದೆ ಈ ಭೂಮಿ ನಗುತ್ತ ಅಳುವ ದೇವೇಂದ್ರ ನೆದೆಯನ್ನು ಸೀಳಿ ಆಕಾಶ ಎದರಿ ಎದರಿ ನಡುಗಿರೆ ಮೋಡ ಬೆದರಿ ಬೆದರಿ ಚದುರಿದೆ ಈ ಭೂಮಿ ನಗುತ್ತ ಅಳುವ ದೇವೇಂದ್ರ ನೆದೆಯನ್ನು ಸೀಳಿ ಸ್ವರ್ಗ ನರಕಗಳ ಎಲ್ಲ ಲೋಕಗಳ ನನ್ನ ತೋಲಡಿಯಲಿಟ್ಟು ಆಳು ಎದುರಿಸಿ ನಿಲ್ಲುವ ವೀರನು ವೀರನು ಯಾರು ಬಿಡು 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 ನಾನೀಗ ಸಿಗಿದ ಕ್ಷಣದಲ್ಲಿ ಎಲ್ಲಿ ಹೋದರೇನು ನಿನ್ನ ಉಳಿಸಲು ಹೋದ ನೋದ ನನ್ನ ಕೆಳಗಿದ ಅದಾತ್ಮತ್ತ ದುರುಳ ದೃಷ್ಟದು ಸಿಗಿದ ಕ್ಷಣದಲ್ಲಿ ಶೇಷ ಶಯನ ವಿವೇಕಿ ಯಾವನವನು ನಾನಿಲ್ಲಿರುವುದನ್ನು ತಿಳಿಯದೆ ಓ ನನ್ನ ವೈರ್ಯ ಸ್ಮರಣೆಯನ್ನು ಮಾಡುತ್ತಿರುವನು ಕಮಲ ನಯನ ಕಮಲ ವದನ ಕಮಲಾ ನಯನ ಕಮಲ ವದನ ಕಮಲಾರಮಣ ನಾರಾಯಣ ಕಮಲಾರಮಣ ನಾರಾಯಣ ಕಮಲ ನಯನ ಕಮಲ ವದನ. ಏನು ಹೇಳು ಮತ್ತೊಮ್ಮೆ ಹೇಳು. ಶಂಕರ ಶಂಕರ ನೀನೇ ಸರ್ವೇಶ್ವರ ಶಂಕರ ಶಂಕರ ನೀನೇ ಸರ್ವೇಶ್ವರ ದೈತ್ಯ ಮನೋಹರ ಶಿವಶಂಕರ ದೈತ್ಯ ಮನೋಹರ ಶಿವಶಂಕರ ಶಂಕರ ಶಂಕರ ನೀನೇ ಸರ್ವೇಶ್ವರ. ಈ ಬಡಜೋಗಿ ನಾರದ ನನ್ನ ಹಾರ್ಭಟವನ್ನು ನೋಡಿ ಕೇಳಿ ಅದರಿ ಹಳ್ಳೋಡಿ ಬೆದರಿ ಬೆಂಡಾಗಿ ಹೋದ. ಏನಾರದರೆ ಇನ್ನು ಮುಂದೆ ಸದಾ ನನ್ನ ಗುಣಗಾನ ಮಾಡಬೇಕು. ಅಪ್ಪಣೆ. ಲೋಕಗಳಲ್ಲಿ ನನ್ನ ಪ್ರತಾಪವನ್ನು ಪ್ರಚಾರ ಮಾಡಬೇಕು. ಆಯಿತು. ಇನ್ನೊಮ್ಮೆ ಆ ನನ್ನ ವೈರಿ ಅರುಣಿ ಸ್ಮರಣೆ ಮಾಡಿದರೆ ಈ ನಿನ್ನ ತಮ್ಮೂರಿ ಬಿಡ ತಲೆ ಬಿಡ ಹಾರಿ ಹೋಯಿತು. ಅಲ್ಲಿಗೆ ಕತೆ ಮುಗಿಯಿತು. ಯಾರ ಕತೆ? ದುಷ್ಟರ ಕತೆ. ಹಿರಣ್ಯಕಶಿಪು, ನಿನಗೊಂದು ಸಂತೋಷದ ಸುದ್ದಿ. ಏನದು? ನಿನ್ನ ಪತ್ನಿ ಕಯಾದು ನನ್ನ ಆಶ್ರಮದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಬಲೆ ಬಲೆ ನಾರದರೆ ಈ ಸಂತೋಷ ಸಮಯದಲ್ಲಿ ಯಾವುದಾದರೂ ವರವನ್ನು ಕೇಳಿ
ಕೊಡುತ್ತೇನೆ. ಹಿರಣ್ಯಕಶಿಪು, ನೀನು ನನ್ನ ಜೊತೆ ಬರಬೇಕು. ಅದೇ ನೀನು ನನಗೆ ಕೊಡತಕ್ಕಂಥ ವರ. ಆ? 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 ಸ್ವಾಮಿ ಯಾವುದು? ಬಂದಿರಾ? ಅಲ್ಲಿ ನೋಡಿ, ಈಗ ತಾನೇ ಮಗುವಿನ ಮುಂದೆ ನಿಮ್ಮನ್ನೇ ಕುರಿತು ಹೇಳುತ್ತಿದ್ದೆನು. ಬಹು ಮುಗ್ಧಾಗಿದ್ದಾನೆ. ಎಲ್ಲವೂ ನಿನ್ನ ಹಾಗೆ ಇದ್ದಾನೆ. ಆಹಾ, ನಿಮ್ಮ ಹಾಗೆ ಇದ್ದಾರೆ. ಇಲ್ಲ, ನಮ್ಮಿಬ್ಬರ ಹಾಗೂ ಇದ್ದಾನೆ. ಕುಮಾರ, ನೀನು ಹುಟ್ಟಿದ್ದು ಅಮೃತಗಳಿಗೆ. ಯುಗ ಯುಗಗಳಲ್ಲಿ ಲೋಕಗಳಲ್ಲಿ ಯಾರೂ ಕೇಳರಿಯದಂತೆ ನನ್ನ ಕೋರಿಕೆಗೆ ತಥಾಸ್ತು ಎಂದು ಬಿಟ್ಟನು. ಅಷ್ಟೇ ಯಾಕೆ, ನಿನ್ನ ಸುಪುತ್ರ ಹುಟ್ಟುವುದನೆ ಪುಷ್ಪವೃಷ್ಟಿ ಆಯಿತು. ಪುಷ್ಪವೃಷ್ಟಿ ನಾಚಿಕೆಗೇಡು, ನಾಚಿಕೆಗೇಡು. ನಮ್ಮ ಜನನ ಕಾಲದಲ್ಲಿ ಇಡೀ ತಾರಾಮಂಡಲವೇ ದಿಕ್ಕು ಕಾಣದೆ ದಿಕ್ಕಾಪಾಲಾದೆವು. ಧೂಮಕೇತುಗಳು ಹಾರಾಡಿದವು, ಮೇಘಗಳು ಹೋರಾಡಿದವು, ಗಗನ ನಡುಗಿತು, ಸಾಗರ ಉಕ್ಕಿತು, ಭೂಮಿ ಬಿರಿದಿತು. ಇಂಥ ವೈಭವದಲ್ಲಿ ಪುಷ್ಪವೃಷ್ಟಿ ನಾಚಿಕೆಗೇಡು, ನಾಚಿಕೆಗೇಡು. ನಾರಾಯಣ, ಏನಾದರೆ ದಾನವೇಂದ್ರ, ದಾನವೇಂದ್ರ, ಇನ್ನೊಮ್ಮೆ ಆ ವೈರ್ಯ ಸ್ವರನ್ನು ಮಾಡಿದರೆ ನಿನ್ನ ತಲೆಬಿಡ ಹಾರಿ ಹೋಯಿತು. ಅಭ್ಯಾಸ ಬಲ, ಅಭ್ಯಾಸ ಬಲ. ಯಾರೊಂದೆ ನಿನ್ನ ಅಭ್ಯಾಸ ಬಲ? ಅದು ಗುರು ಶುಕ್ಲಾಚಾರ್ಯರನ್ನು ಕರೆಸಿ ಮಗುವಿಗೆ ನಾಮಕರಣವನ್ನು ಮಾಡುವುದು. ಗುರು ಸಮಾನರಾದ ನಾರದರು ಇರುವಲ್ಲ, ಅವರನ್ನೇ ಕೇಳಿ ಸ್ವಾಮಿ. ಏನಾರದ ಬಾಯಿಗೆ ಇದೇನಪ್ಪ ಇದು? ಏನಾರದರೆ ಬನ್ನಿ, ಹೀಗೆ ಮರ್ಯಾದೆ ಕೊಟ್ಟಾಗುವಲ್ಲ, ಬಿಟ್ಟಾಗುವಲ್ಲ. ಅದು ನಮ್ಮ ವೈಶಿಷ್ಟ್ಯ. ಇರಲಿ, ಇರಲಿ. ನಾರದರೆ, ನಮ್ಮ ಪತ್ನಿಯ ಆಸೆ, ಮಗುವಿಗೊಂದು ಶುಭನಾಮವನ್ನು ಹೇಳಿ. ಪ್ರಹ್ಲಾದ, ಪ್ರಹ್ಲಾದ, ಪ್ರಹ್ಲಾದ. ಆ? ಪ್ರಹ್ಲಾದ, ಪ್ರಹ್ಲಾದ ಬಹು ಮುದ್ದಾಗಿದೆ, ಬಹು ಸೊಗಸಾಗಿದೆ. ನಾರದರೆ, ಒಮ್ಮೊಮ್ಮೆ ನಿಮ್ಮ ಬುಜ್ಜಿ ಚಿಗುರುತ್ತಿದೆ. ಸಮಯ ಸಂದರ್ಭ ನೋಡಿ ನೋಡಿ ನೋಡಿ. ಸ್ವಾಮಿ, ನಾವಿನ್ನು ನಮ್ಮ ಅರಮನೆಗೆ ಹೋಗೋಣವೇ? ಇದ್ಯಾವ ಮನೆ? ನಾರದರೆ, ಮಗುವನ್ನು ನೋಡುವ ಆನಂದದಲ್ಲಿ ಇದ್ಯಾವ ಮನೆ ಎಂಬುದನ್ನೇ ಮರೆತಿದ್ದೆ. ಅದಿರಲಿ ಕಯಾದು, ನೀನೇಕೆ ಈ ಬಡಜೋಗಿ ಆಶ್ರಮಕ್ಕೆ ಬಂದೆ? ಸ್ವಾಮಿ, ನೀವಿಲ್ಲದ ಆ ಸಮಯದಲ್ಲಿ ಆ ಪಾಪಿ ಇಂದ್ರನು ಬಂದು ಗರ್ಭದಲ್ಲಿರುವ ನನ್ನ ಮಗುವನ್ನು ಕೊಲ್ಲಲು ವಜ್ರಾಯುಧವನ್ನು ಎತ್ತಿದ. ಅಷ್ಟರಲ್ಲೇ ನಾನೇ ಅಡ್ಡ ಬಂದು, ಅಯ್ಯ ಅವಿವೇಕಿ ಇಂದ್ರ, ನಿನಗೇರಿ ಬಂತು. ಈ ವಿಷಯವೇನಾದರೂ ಪರಾಕ್ರಮಿಯಾದ ಹಿರಣ್ಯಕಶಿಪು ತಿಳಿದರೆ ಪ್ರಳಯವೇ ಸಂಭವಿಸಬಹುದೆಂದು ಹೇಳಿ ಅಲ್ಲಿಂದ ಓಡಿಸಿದೆ. ಅಲ್ಲಿಯೇ ಇದ್ದರೆ ಯಾರಿಂದಲಾದರೂ ಏನೋ ತೊಂದರೆ ಬರಬಹುದೆಂದು ನನ್ನ ಆಶ್ರಮಕ್ಕೆ ಕರೆತಂದೆ. ಎಲ್ಲ ಮದಾಂಧ ಇಂದ್ರ, ನಿನಗೆ ಇಷ್ಟೊಂದು ಸೊಕ್ಕೆ? ಜಗವೆಲ್ಲ ನಾಟಕ ರಂಗವಯ್ಯ, ಜಗವೆಲ್ಲ ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿಸು ಗೊಂಬೆಗಳಯ್ಯ, ನಾವೆಲ್ಲರೂ ನೀನಾಡಿಸು ಗೊಂಬೆಗಳಯ್ಯ, ಜಗವೆಲ್ಲ ನಾಟಕ ರಂಗವಯ್ಯ. ಲೋಕದ ಜನರ ನೀನಾಡಿಸುತ್ತಿರುವೆ, ಭುವನ ಬ್ರಹ್ಮಾಂಡವನೇ ತೂಗುತ್ತಲಿರುವೆ. ನಿಸತ ಪನಿ ನಿಮಪ ಪಗ ಮಮ ಸಗ ಸಗ ಸದಿ ಗಮ ಪನಿ ಸ. ಲೋಕದ ಜನರ ನೀನಾಲಿಸುತ್ತಿರುವೆ, ಭುವಿಯ ಬ್ರಹ್ಮಾಂಡವನೇ ತೂಗುತ್ತಲಿರುವೆ. ಜಗದ ಸೃಷ್ಟಿಯೆಲ್ಲ ನಿನ್ನ ಆಣತಿಯಂತೆ, ಜಗದ ಸೃಷ್ಟಿಯೆಲ್ಲ ನಿನ್ನ ಆಣತಿಯಂತೆ. ಹೇಗೆ ಹಾಡಿ ಹೊಗಳಲಯ್ಯ ನಿನ್ನಯ ಲೀಲೆ, ಹೇಗೆ ಹಾಡಿ ಹೊಗಳಲಯ್ಯ ನಿನ್ನಯ ಲೀಲೆ. ಜಗವೆಲ್ಲ ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿಸೋ ಗೊಂಬೆಗಳಯ್ಯ, ನಾವೆಲ್ಲರೂ ನೀನಾಡಿಸೋ ಗೊಂಬೆಗಳಯ್ಯ, ಜಗವೆಲ್ಲ ನಾಟಕ ರಂಗವಯ್ಯ.
ಸಗ ಸಗ ಸಲಿ ಗಮ ಪನಿಸ ಶಂಖ ಚಕ್ರವು ನಿನ್ನ ಕರದಲ್ಲಿ ಕೌಸ್ತುಭಹಾರ ನಿನ್ನ ಕೊರಳಲಿ ಶ್ರೀ ಮಹಾಲಕ್ಷ್ಮಿ ನಿನ್ನ ವಸ್ತ್ರ ಸ್ಥಳದಲ್ಲಿ ಶ್ರೀ ಮಹಾಲಕ್ಷ್ಮಿ ನಿನ್ನ ವಸ್ತ್ರ ಸ್ಥಳದಲ್ಲಿ ಶೇಷಶಾಯಿಯಾದ ಸಪ್ತ ಸಾಗರದಲ್ಲಿ ಶೇಷಶಾಯಿಯಾದ ಸಪ್ತ ಸಾಗರದಲ್ಲಿ ಜಗವೆಲ್ಲ ನಾಟಕ ರಂಗವಯ್ಯ ನಾವೆಲ್ಲರೂ ನೀನಾಡಿಸೋ ಬೊಂಬೆಗಳಯ್ಯ ಜಗವೆಲ್ಲ ನಾಟಕ ರಂಗವಯ್ಯ ಜಗವೆಲ್ಲ ನಾಟಕ ಜಗವೆಲ್ಲ ನಾಟಕ ಜಗವೆಲ್ಲ ನಾಟಕ ರಂಗವಯ್ಯ. ನಾರಾಯಣ ನಾರಾಯಣ. ಪೂಜ್ಯರಿಗೆ ನಮಸ್ಕರಿಸಿದರು. ಪೂಜ್ಯರಿಗೆ ನಮಸ್ಕರಿಸಿದರು. ಓ ಇದೇನಿದು? ಇಂದ್ರಾದಿ ದೇವತೆಗಳು ಎಲ್ಲ ಹೊರಟುತ್ತಿದೆ. ಆ ಬ್ರಹ್ಮದೇವನನ್ನು ಮರಣ ಬರಂತೆ ವರವನ್ನು ನೀಡಿದನೇ ನಾರದರೆ. ಆ ದಾನವರು ವರ ಪಡೆದರೆ ಮುಗಿಯಿತು ನಮ್ಮ ಕತೆ. ತಪಸ್ಸು ಮಾಡುವುದು, ವರ ಪಡೆಯುವುದು, ನೇರ ನಮ್ಮ ಮೇಲೆ ದಾಳಿ ಮಾಡುವುದು, ಇದೆಂತಹ ವಿಪರ್ಯಾಸ ಪೂಜ್ಯರೇ. ಅವನಿಗೆ ಸಾವೇವಿಲ್ಲವೆಂದ ಮೇಲೆ ಅವನನ್ನು ಯಾರು ಗೆಲ್ಲಲು ಸಾಧ್ಯ? ಓಹೋ ಇದೋ ನಿಮ್ಮ ಪಲಾಯನಕ್ಕೆ ಕಾರಣ. ಇದು ಪಲಾಯನವಲ್ಲ ಪೂಜ್ಯರೇ, ವರ ಕೊಟ್ಟ ಬ್ರಹ್ಮದೇವನನ್ನು ಕಾಣಲು ಹೊರಟಿದ್ದೇವೆ. ಬ್ರಹ್ಮದೇವನು ವರ ಕೊಟ್ಟ ಮೇಲೆ ಮುಗಿಯಿತು. ಕೊಟ್ಟ ವರವನ್ನು ಹಿಂಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆಮೇಲೆ ನಮ್ಮ ಕಳಗತಿ? ಅಯ್ಯ ಇಂದ್ರ ದೇವತೆಗಳೇ, ಭಯಪಡಬೇಡಿ. ನಿಮಗೆ ಬಂದಿರುವ ಸಂಕಷ್ಟಗಳನ್ನು ಪರಿಹರಿಸಲು ಶ್ರೀಮನ್ ನಾರಾಯಣನನ್ನು ಪ್ರಾರ್ಥಿಸಿ, ಎಲ್ಲವೂ ಪರಿಹಾರವಾಗುವುದು. ಆಗಲಿ ಪೂಜ್ಯರೇ. ಪೂಜ್ಯರೇ, ನೀವು ನಮ್ಮ ಜೊತೆ ಬನ್ನಿರಿ ಪೂಜ್ಯರೇ. ನೀವು ಮುಂದೆ ಹೋಗುತ್ತೀರಿ, ನಾನು ನಿಮ್ಮ ಹಿಂದೆ ಬರುತ್ತೇನೆ. ನಾರಾಯಣ ನಾರಾಯಣ. ಲೋಕ ಲೋಕದ ಜನರ ನೀ ಪಾಲಿಸುತ್ತಿರುವೆ, ಭುವನ ಬ್ರಹ್ಮಾಂಡವನೇ ತೂಗುತ್ತಲಿರುವೆ. ನಿಸ ಸಪನಿ ನಿಮ್ಮ ಪಪ ಗಮಮ ಸಗ ಸಗ ಸನಿ ಗಮ ಪನಿಸ. ಲೋಕದ ಜನರ ನೀ ಪಾಲಿಸುತ್ತಿರುವೆ, ಭುವನ ಬ್ರಹ್ಮಾಂಡವನೇ ತೂಗುತ್ತಲಿರುವೆ. ಜಗದ ಸೃಷ್ಟಿಯೆಲ್ಲ ನಿನ್ನ ಆಣತಿಯಂತೆ, ಜಗದ ಸೃಷ್ಟಿಯೆಲ್ಲ ನಿನ್ನ ಆಣತಿಯಂತೆ. ಹೇಗೆ ಹಾಡಿ ಒಗಳಲಯ್ಯ ನಿನ್ನಯ ಲೀಲೆ, ಹೇಗೆ ಹಾಡಿ ಒಗಳಲಯ್ಯ ನಿನ್ನಯ ಲೀಲೆ. ಜಗವೆಲ್ಲ ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿಸೋ ಬೊಂಬೆಗಳಯ್ಯ. ಜಗವೆಲ್ಲ ನಾಟಕ ಜಗವೆಲ್ಲ ನಾಟಕ ಜಗವೆಲ್ಲ ನಾಟಕ ರಂಗವಯ್ಯ. ಸ್ವಾಮಿ, ಲಕ್ಷ್ಮಿ, ನಾನೇ ಭಾಗ್ಯವತಿ
ಪಾಲ್ಗಡಲ ಕಡವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ ಪಾಲ್ಗಡಲ ಕಡವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ ಪ್ರೇಮಾನುರಾಗದಿ ಕೈ ಹಿಡಿದೆ ಪ್ರಿಯೆ ಪ್ರೇಮಾನುರಾಗದಿ ಕೈ ಹಿಡಿದೆ ಲಕ್ಷ್ಮಿ ನಾನಿನ್ನ ಕಂಡು ಬಲು ಮೋಹಗೊಂಡೆ ನಾನಿನ್ನ ಕಂಡು ಬಲು ಮೋಹಗೊಂಡೆ ನಾನೇ ಭಾಗ್ಯವಂತ ಇಂದು ನಾನೇ ಪುಣ್ಯವಂತ ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿಮ್ಮಲ್ಲಿ ಬೆರೆತು ನನ್ನಲ್ಲಿ ಮರೆತು ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿಮ್ಮಲ್ಲಿ ಬೆರೆತು ನನ್ನಲ್ಲಿ ಮರೆತು ಮನೆ ಮಾಡಿ ಹೃದಯ ಮುದದ ಮನೆ ಮಾಡಿ ಹೃದಯದಿ ಮುದದ ಶ್ರೀಪತಿಗೆ ಅನುಗಾಲ ಆನಂದ ತದ ಶ್ರೀಪತಿಗೆ ಅನುಗಾಲ ಆನಂದ ತದ ನಾನೇ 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 ಸುಮ್ಮನಿರಿ ಸ್ವಾಮಿ ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ ಗೋವಿನದ ನಿಮ್ಮೆದ ಆನಂದ ಹೊಂದಿರುವ ಗೋವಿನದ ನಿಮ್ಮೆದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ. ಪ್ರಾಣಿ ಅನುಕ್ಷಣವು ಅನುಗಾಲವು ಈ ನಿಮ್ಮ ಪಾದ ಸೇವೆಯನ್ನು ಮಾಡಿಕೊಂಡು ಈ ವೈಕುಂಠದಲ್ಲಿ ಸ್ಥಿರವಾಗಿರಬೇಕೆಂಬುದೇ ನನ್ನ ಮನದಾಸೆಯಾಗಿರುವುದು. ಲಕ್ಷ್ಮಿ ಈ ಶ್ರೀಹರಿಯ ಪ್ರಾಣಪದಕವು ನೀನಾಗಿರುವಾಗ ನಿನ್ನನ್ನು ಪಡೆದ ನಾನೇ ಭಾಗ್ಯಶಾಲಿ. ಹೌದು ಸ್ವಾಮಿ, ನೀವೇ ನನ್ನ ಸರ್ವಸ್ವವು. ಹೀಗಿರುವಾಗ ನಿಮ್ಮನ್ನು ಬಿಟ್ಟು ಹೋಗಲು ನನ್ನಿಂದ ಸಾಧ್ಯವಿಲ್ಲ. ಅತ್ತ ನೋಡಿ, ಯಾರೋ ಭಕ್ತರು ಇತ್ತಲೇ ಬರುವಂತೆ ಭಾಸವಾಗುತ್ತಿರುವುದು. ಇನ್ಯಾರು ಆ ದೇವತೆಗಳೇ ಇರಬೇಕು. ಆ ದಾನವರ ಅಟ್ಟಹಾಸವು ಅತಿಯಾಗಿರಬೇಕು. ಅದರ ಪರಿಹಾರವು ಈ ನಿನ್ನ ಶ್ರೀಪತಿಯಿಂದಲೇ ತಾನೆ. ಯಾವಾಗಲೂ ಭಕ್ತರು ಭಕ್ತರು ಎಂದು ಹೇಳಿಕೊಂಡು ನನ್ನನ್ನು ಬಿಟ್ಟು ಹೊರಟು ಹೋಗಬೇಡಿ. ಇಲ್ಲ ಇಲ್ಲ ಲಕ್ಷ್ಮಿ, ನಿನ್ನನ್ನು ನನ್ನ ಹೃದಯದಲ್ಲಿ ಭದ್ರವಾಗಿ ಬಂಧಿಸಿರುವೆನೋ ದೇವಿ. ಆಹಾ, ಕಾಪಾಡು ತಂದೆ, ಕಾಪಾಡು. ಏನಾಯಿತು ಇಂದ್ರಾದಿ ದೇವತೆಗಳೇ? ದುಷ್ಟ ಶಿಕ್ಷಕ ಶಿಕ್ಷ ರಕ್ಷಕನಾಗಿ ರಾಜಿಸುತ್ತಿರುವ ನಿನಗೆ ತಿಳಿಯದೇ ಸ್ವಾಮಿ? ದೇವ ನಮ್ಮನ್ನು ಕಾಪಾಡು ಕಾಪಾಡು. ನೀನಿದ್ದು ನಮಗೆ ಭಯವೇಕೆ ತಂದೆ? ಆ ಅಸುರರು ಅಟ್ಟಹಾಸದಿಂದ ಮೆರೆಯುತ್ತಿದ್ದಾರೆ. ಅವರನ್ನು ಒದಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ನಾರಾಯಣ ನಾರಾಯಣ, ಶ್ರೀಮನ್ನಾರಾಯಣನಿಗೆ ನಮೋ ನಮಃ. ಏನಾದರೂ ವಿಶೇಷತೆ ಉಂಟೆ ನಾರದ? ನಾರಾಯಣ ನಾರಾಯಣ, ಇಂದ್ರ ದೇವತೆಗಳಿಗೆ ಬಂದಿರೋ ಸಂಕಷ್ಟವೇ ವಿಶೇಷ. ಹೇಗಾದರೂ ಸರಿ, ಅದನ್ನು ಪರಿಹಾರ ಮಾಡೋದಂದೆ. ಎಲೆ ಇಂದ್ರಾದಿ ದೇವತೆಗಳೇ, ಆ ದೈತ್ಯನನ್ನು ನಾನು ಸಂಭರಿಸುತ್ತೇನೆ. ನೀವಿನ್ನು ನಿರ್ಚಿಂತವಾಗಿರಿ. ಅಪ್ಪಣೆ ಪ್ರಭು. ಆನಂದವೋ ನಮಗೆ ಆನಂದವೋ,
ಸಂತೋಷವೋ ಸಿರಿದೇವಿ ಕರ ಬಿಡಿದ ವೈಕುಂಠವೋ ಸಿರಿದೇವಿ ಕರ ಬಿಡಿದ ವೈಕುಂಠವೋ ಆನಂದವೋ ನಮಗೆ ಆನಂದವೋ ಸಂತೋಷವೋ ನಮಗೆ ಸಂತೋಷವೋ ಸಖಿ ಸಖಿ ಬಾರೆ ಪ್ರಾಣ ಸಖಿ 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 ಬಾರೆ ಪ್ರಾಣ ಸಖಿ ಆನಂದವೋ ನಮಗೆ ಆನಂದವೋ ಸಂತೋಷವೋ ನಮಗೆ ಸಂತೋಷವೋ ಮುಂಗಾರು ಮಿಂಚಂತೆ ನಿನ ಕಣ್ಗಳು ಬಂಗಾರದಂತೊಳೆವ ಚೆನ್ನೆಗಳು ಮುಂಗಾರು ಮಿಂಚಂತೆ ನಿನ ಕಣ್ಗಳು ಬಂಗಾರದಂತೊಳೆವ ಚೆನ್ನೆಗಳು ಸರಿದೆ ನೀನಾವನಲು ನಿನ ತುಟಿಗಳು ಸವಿದೆ ನೀನಾವನಲು ನಿನ ತುಟಿಗಳು ಮನಮೋಹನಾಂಗಿಯಾಗಿ ಬಳಿ ಬರಲು ಮನಮೋಹನಾಂಗಿಯಾಗಿ ಬಳಿ ಬರಲು ಆನಂದವೋ ನಮಗೆ ಆನಂದವೋ ಸಂತೋಷವೋ ನಮಗೆ ಸಂತೋಷವೋ ಸಿರಿದೇವಿ ಕರ ಬಿಡಿದ ವೈಕುಂಠವೋ ಸಿರಿದೇವಿ ಕರ ಬಿಡಿದ ವೈಕುಂಠವೋ ಆನಂದವೋ ನಮಗೆ ಆನಂದವೋ ಸಂತೋಷವೋ ನಮಗೆ ಸಂತೋಷವೋ ಸಖಿ ಸಖಿ ಬಾರೆ ಪ್ರಾಣ ಸಖಿ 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 ಬಾರೆ ಪ್ರಾಣ ಸಖಿ ಬಾರೆ ಪ್ರಾಣ ಸಖಿ ಬಾರೆ ಪ್ರಾಣ ಸಖಿ ಆನಂದವೋ ನಮಗೆ ಆನಂದವೋ ಸಂತೋಷವೋ ನಮಗೆ ಸಂತೋಷವೋ ಶ್ರೀಪತಿಯ ಕೈ ಹಿಡಿದ ವೈಕುಂಠವೋ ಶ್ರೀಪತಿಯ ಕೈ ಹಿಡಿದು ವೈಕುಂಠವೋ ಆನಂದವೋ ನಮಗೆ ಆನಂದವೋ ಸಂತೋಷವೋ ನಮಗೆ ಸಂತೋಷವೋ ಸಖ ಸಖ ನನ್ನ ಪ್ರಾಣ ಸಖ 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 ನೀನು ಪ್ರೇಮ ಸಖ ಶ್ರೀಹರಿಯ ನಾ ಸೇವೆ ನಾ ಮಾಡುವೆ ಶ್ರೀಹರಿಯ ಪಾದ ಸೇವೆ ಮಾಡುವೆ ಶ್ರೀಪತಿಗೆ ಅನುಗಾಲ ನಾ ದುಡಿಯುವೆ ಶ್ರೀಪಾದದ ಸೇವೆ ನಾ ಮಾಡುವೆ ಈ ನಮ್ಮ ಅನುರಾಗ ರಸಪೂರ್ವವೋ ಈ ನಮ್ಮ ಅನುರಾಗ ರಸಪೂರ್ಣವೋ ಅನುರಾಗದನುಬಂಧದ ಅನುರಾಗ
ಪಿಡಿದು ಕೈಗೊಂಡವು ಶ್ರೀಹರಿಯ ಕರ ಪಿಡಿದ ಕೈಗೊಂಡವು ಆನಂದವು ನಮಗೆ ಆನಂದವು ಸಂತೋಷವು ನಮಗೆ ಸಂತೋಷವು ಸಖ ಸಖ ನನ್ನ ಪ್ರಾಣ ಸಖ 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 ನೀಡು ಪ್ರೇಮ ಸುಖ ಯಾರಲ್ಲೇ ನರ್ತಕಿಯನ್ನು ಬರಮಾಡ್ತಕ್ಕದು ಅನ್ನದ ಶಿಲೆಯೊಂದು ಕುಣಿದಾಡಿದೆ ದೇವರಾಜ ಅಂದದ ಶಿಲೆಯೊಂದು ಕುಣಿದಾಡಿದೆ ಅದರ ತಣ್ಣೀರ ಪರಿಮಳ ತಾಗಿಡಿದೆ ಅಂದದ ಶಿಲೆಯೊಂದು ಕುಣಿದಾಡಿದೆ ಮೋಹಿನಿಯನ್ನು ಇವಳ ಹೆಸರಲ್ಲವೇ ಮನಮೋಹ ತುಂಬಿದ ಚೆಲುವಲ್ಲವೇ ಮೋಹಿನಿಯನ್ನು ಇವಳ ಮನಮೋಹ ತುಂಬಿದ ಚೆಲುವಲ್ಲವೇ ನಾಯಕನೇ ನಿನಗೆ ನೀಡುವಲ್ಲವೇ ನಾಯಕನೇ ನಿನಗೆ ಈ ಹೂವಲ್ಲವೇ ಚೆಲುವಲ್ಲವೇ ನಿನ್ನ ಮನಸ್ಸನ್ನು ಬೆಳಗುವಲ್ಲವೇ ಅಂದದ ಶಿಲೆಯೊಂದು ಕುಣಿದಾಡಿದೆ ದೇವರಾಜ ನಿನ್ನಗೆ ಸಮನಾದ ಇರಲಾಡಿರುವನು ಬಲೆ ಬಲೆ ಸತ್ತ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು ದಿತ್ತೆ ಎಂದು ಹಾಡ್ಯವಾಡುತ್ತಾ ಕಲಿಯುವುದು ಮತ್ತೊಂದು ತತ್ತೆ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು ದಿತ್ತೆ ಎಂದು ಹಾಡುತ್ತಾ ಕಲಿಯುವುದು ಮತ್ತೊಂದು ನಿನಗೆ ಈ ಹೂವಲ್ಲವೇ ನಾಯಕನೇ ನಿನಗೆ ಈ ಹೂವಲ್ಲವೇ ನನ್ನ ಮನ ಕಳಿಸು ನನ್ನ ಮನಸ್ಸನ್ನು ಬೆಳಗುವ ಚೆಲುವಲ್ಲವೇ ಅಂದದ ಶಿಲೆಯೊಂದು ಕುಣಿದಾಡಿದೆ ಬಲೆ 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 ಕುಣಿದಾಡಿದೆ ಶ್ರೀಮನ್ನಾರಾಯಣ ಬೆಂಬಲವು ಬಲವು ನಮಗಿರುವಾಗ ಆ ದೈತ್ಯನಿಗೆ ನಾವು ಗೆಲ್ಲಬೇಕಾಗಿಲ್ಲ. ದಿಕ್ಪಾಲಕನ ಮುಂದೆ ಅವರಾಟವು ಏನು ನಡೆಯುವುದೆಂದು ದೇವತೆಗಳು ಆ ಅಸುರರು ಅಟ್ಟಹಾಸದಿಂದ ಮೆರೆಯುತ್ತಿದ್ದಾರೆ. ಅವರ ಸೊಕ್ಕನ್ನು ಮುರಿದು ಅವರ ಅಂತ್ಯಗಾಣಿಸುತ್ತೇನೆ. ದೇವೇಂದ್ರ ಆ ಕಶ್ಯಪನು ಇಲ್ಲಿಗೆ ಬಂದರೆ ಅವರ ತುಂಡು ತುಂಡಾಗಿ ಕತ್ತರಿಸುತ್ತೇನೆ. ಅಷ್ಟ ದಿಕ್ಕುಗಳು ಕೈಯ ಕೆಳಗೆ ದುಷ್ಟ ದಾನವರ ಮುಷ್ಟಿ ಒಳಗೆ ಅಷ್ಟ ದಿಕ್ಕುಗಳು ಕೈಯ ಕೆಳಗೆ ದುಷ್ಟ ದಾನವರ ಮುಷ್ಟಿ ಒಳಗೆ ಸೋಲಿಲ್ಲ ನನಗೆ ಸಾವಿಲ್ಲ ಕೊನೆಗೆ ದೈತ್ಯಂದ ಸಮನ ನಮಗೆ ನಮಗಾರು ಸಾಟಿ ಇಲ್ಲ. ಈ ಮೂರು ಲೋಕದೊಳಗೆ ನಮಗಾರು ಸಾಟಿ ಇಲ್ಲ. ಈ ಮೂರು ಲೋಕದೊಳಗೆ ಲೋಕಗಳು ಕೈಯ ಕೆಳಗೆ ನಾಲ್ಕು ನರಕಗಳು ಮುಷ್ಟಿ ಒಳಗೆ ಲೋಕಗಳು ಕೈಯ ಕೆಳಗೆ ನಾಲ್ಕು ನರಕಗಳು ಮುಷ್ಟಿ ಒಳಗೆ ಸೋಲಿಲ್ಲ ನಮಗೆ ಸಾವಿಲ್ಲ ಕೊನೆಗೆ ದೈತ್ಯನ ಸಮನ ನಮಗೆ ನಮಗಾರು ಸಾಟಿ ಇಲ್ಲ. ಈ ಮೂರು ಲೋಕದೊಳಗೆ ನಮ
ನಮಗಾರು ಸಾಟಿ ಇಲ್ಲ ಈ ಮೂರು ಲೋಕದೊಳಗೆ. ದಗ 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 ಉರಿಯುತ್ತಿದೆ ಎದೆ ಉರಿಯುತ್ತಿದೆ, ದಗ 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 ಉರಿಯುತ್ತಿದೆ ಎದೆ ಉರಿಯುತ್ತಿದೆ, ರಣ ರಣ ರಕ್ತವು ಕುದಿಯುತ್ತಿದೆ ಕುದಿಯುತ್ತಿದೆ, ಕಚ್ಚಬಣ್ಣದೆಯನ್ನು ಪಡೆಯುವ ಆಸೆ ನನಗಿದೆ, ನಮಗಾರು ಸಾಟಿಗಿಲ್ಲ ಈ ಮೂರು ಲೋಕದೊಳಗೆ, ನಮಗಾರು ಸಾಟಿಗಿಲ್ಲ ಈ ಮೂರು ಲೋಕದೊಳಗೆ. ಎಲ್ಲಿಯ ಸುಧಾಮ? ಓಹೋ ದಾನವೇಂದ್ರ, ದಾನವೇಂದ್ರ ಸ್ವಾಗತ ಸುಸ್ವಾಗತ. ಯಾರಿಗೆ ಸ್ವಾಗತ? ಓಹೋ ದಾನವೇಂದ್ರ, ದಾನವೇಂದ್ರ ಶಾಂತನಾಗು ಶಾಂತನಾಗು, ಇಷ್ಟೊಂದು ಹಾಗಬೇಕೆ ಸಹೋದರ? ಮುಚ್ಚು ಬಾಯಿ. ಸಹೋದರನಂತೆ ಸಹೋದರ, ನಾನಿಲ್ಲದ ಸಮಯದಲ್ಲಿ ಅಂತಃಪುರದಲ್ಲಿ ಪ್ರವೇಶಿಸಿ ಗರ್ಭಪಾತಲ ಮಾಡಲು ಹೊರಟು ನಿನಗೆ ಸುಳ್ಳು ಸುಳ್ಳು ಸುಳ್ಳು. ಅತ್ತಿಗೆ ಒಂಟಿಯಾಗಿದ್ದಲ್ಲ, ಸ್ವರ್ಗಕ್ಕೆ ಬರಲಿ, ಬಯಕಲೆಲ್ಲ ತೀರಿಸಿಕೊಳ್ಳಲಿ ಅಂತ. ಬೊಗ್ಗಿದರೆ ಜುಟ್ಟು ಹಿಡಿಯುವುದು, ಎದ್ದರೆ ಕಾಲು ಹಿಡಿಯುವುದು. ನೀವು ಸಹೋದರರು, ಇಂದ್ರನಿಂದ ತಿಳಿಯದೆ ತಪ್ಪು ನಡೆದಿರ್ಬೋದು, ಶ್ರಮಿಸುವ ಉದಾರ ಗುಣ ತೋರು. ಯಾರಿಗೆ ಕ್ಷಮೆ? ಇವನಿಗೆ. ಹೌದು, ಎಷ್ಟೇ ಆದರೂ ಅವನು ಸ್ವರ್ಗಾಧಿಪತಿ ನಾನು. ಎಲ್ಲರೂ ಹೇಳಿ, ಸ್ವರ್ಗಾಧಿಪತಿ ದೈತ್ಯೇಂದ್ರ ಚಕ್ರವರ್ತಿಗೆ, ಸ್ವರ್ಗಾಧಿಪತಿ ದೈತ್ಯೇಂದ್ರ ಚಕ್ರವರ್ತಿಗೆ ದಂಡಂ ದಸಗುಣಂ ಭವಂತೆ. ಇನ್ನು ಮುಂದೆ ಮಂದಾರ ಪಾದ ಪುಷ್ಪಗಳಿಂದ ನಮ್ಮ ಪಾದ ಪೂಜೆ ಮಾಡಬೇಕು. ಯಾರಲ್ಲಿ ಹೋಗುತ್ತಿರುವವರು? ಅಣ್ಣಯ್ಯ ಅಣ್ಣಯ್ಯ, ಅವಳು ನನ್ನ ಪತ್ನಿ ಚೇತೀದೇವಿ, ಅವಳ ತಂಟೆಗೆ ಹೋಗಬೇಡ. ಛೀ, ನಿನ್ನ ಹಾಗೆ ಕಂಡ ಕಣ್ಣಗೆ ಹೆಣ್ಣಿಗೆ ಕಣ್ಣು ಹಾಕುವ ಕಾಮಂದನನ್ನು ಭಾವಿಸಿದೆಯಾ? ಎಲ್ಲಿ ಆ ನಿನ್ನ ರಂಬೆ, ಊರ್ವಶಿ, ಮೇನಕೆ, ತಿರೋತ್ತಮೆ? ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ರೈ, ನಮ್ಮನ್ನ ದೈತ್ಯ ಚಕ್ರವರ್ತಿ ಕರ್ತಾ ಇದ್ದಾನೆ, ಬನ್ನಿ ಬನ್ನಿ. ಓಹೋ, ಇವೇನೋ ರಂಬೆ, ಊರ್ವಶಿ, ಮೇನಕಿ, ತಿರೋತ್ತಮೆ. ಬಲೇ ಮಹೇಂದ್ರ, ನೀನೇಕೆ ಹೀಗೆ ಇಂದ್ರ ಪದವಿಗೆ ಸಾಯುತ್ತೀಯಾ ಎಂದು ಈಗ ತಿಳಿದಿತ್ತು. ರಂಭಾದಿ ಊರ್ವಶಿ ನಿಮಗಿಂತ ನಮ್ಮ ರಾಕ್ಷಸ ಕನ್ಯರೇ 1000 ಪಾರಿ ಮೇಲೆ ತೊಲಗಿನಿಂದ. ಸೇನಾಧಿಪತಿ ಅಷ್ಟದಿಕ್ಪಾಲಕರಾಗಿ ಎಲ್ಲರನ್ನೂ ಸೆಳೆದುಕೊಂಡು ಹೋಗಿ, ನಾನೀಗಲೇ ವೈಕುಂಠವಾಗಿ ಆ ನನ್ನ ವೈರಿಯನ್ನು ಸಿಗಿದು ಬರುವೆನು. ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಬಾಬಾ ಶಂಕರನೇ ಶಿವನೇ, ಬಾಬಾ ಶಂಕರನೇ, ಬಾಬಾ ಶಂಕರನೇ ಶಿವನೇ, ಬಾಬಾ ಶಂಕರನೇ. ಶಿವಯೋಗಿಯನು ಅರಸಲು ಬಾಬಾ, ಶಿವಯೋಗಿಯನು ಅರಸಲು ಬಾಬಾ, ಬಾಬಾ ಶಂಕರನೇ ಶಿವನೇ, ಬಾಬಾ ಶಂಕರನೇ. ಗೌರಿ ಮನೋಹರ ಗಜ ಚರ್ಮಾಂಬರ, ಗೌರಿ ಮನೋಹರ ಗಜ ಚರ್ಮಾಂಬರ, ಕರುಣಾಸಾಗರನೇ ಶಿವನೇ, ಕರುಣಾಸಾಗರನೇ, ಬಾಬಾ ಶಂಕರನೇ ಶಿವನೇ, ಬಾಬಾ ಶಂಕರನೇ.
ಮೊರೆಯ ಆಲಿಸು ತಂದೆ, ಭಕ್ತನ ಮೊರೆಯ ಆಲಿಸು ತಂದೆ, ಭಕ್ತೋದ್ಧಾರಕವೋ ತಂದೆ, ಭಕ್ತೋದ್ಧಾರಕವೋ ತಂದೆ. ಬಾಬಾ ಶಂಕರನೇ ಶಿವನೇ, ಬಾಬಾ ಶಂಕರನೇ. ಶಿವಯೋಗಿಯನು ಅರಸಲು ಬಾಬಾ, ಶಿವಯೋಗಿಯನು ಅರಸಲು ಬಾಬಾ, ಬಾಬಾ ಶಂಕರನೇ ಶಿವನೇ, ಬಾಬಾ ಶಂಕರನೇ, ಬಾಬಾ ಶಂಕರನೇ ಶಿವನೇ, ಬಾಬಾ ಶಂಕರನೇ. ಶಂಕರ ಶಿವಶಂಕರ ಭಯಂಕರ ಪ್ರಳಯಂಕರ, ಶಂಕರ ಶಿವಶಂಕರ ಭಯಂಕರ ಪ್ರಳಯಂಕರ, ಶಂಕರ ಶಂಕರ. ದಯಾಮಯನಾದ ಶಂಕರ, ಯಾರೋ ಶಿವಯೋಗಿಗಳು ಕುಳಿತಂತೆ ಕಾಣುತ್ತಿದೆ, ಹೋಗಿ ಮಾತನಾಡಿಸಿ. ಶಿವಯೋಗೇಂದ್ರ, ವೈಕುಂಠವನ್ನು ಗಲಭರಿಸದು ಕಾಣದ ಆ ಹರಿಯು ಎಲ್ಲಿದ್ದಾನೆಂದು ತಿಳಿಸಿರುವಿರಾ? ಮಹಾದೇವ ಮಹಾದೇವ, ನೀನು ಬ್ರಹ್ಮನ ಮೊಮ್ಮಗನು, ದೈತ್ಯ ಕುಲಕ್ಕೆ ನೀನೇ ಚಕ್ರವರ್ತಿ. ಶಿವಯೋಗೇಂದ್ರ, ಈ ಪ್ರಪಂಚವನ್ನು ಗಲಭರಿಸಲು ಕಾಣದ ಹರಿ ಎಲ್ಲಿದ್ದಾನೆಂದು ಹೇಳಿ. ಚಕ್ರವರ್ತಿ, ಆ ಶ್ರೀಹರಿಯು ಸಾಮಾನ್ಯನಲ್ಲ, ಮಹಾಮಾಯಾವಿ. ಆತನಿಲ್ಲದ ಸ್ಥಳವೇ ಇಲ್ಲ. ನನಗೆ ಬೇಕಾಗಿಲ್ಲ. ಹರಿಯು ಎಲ್ಲಿದ್ದಾನೆಂದು ಹೇಳಿ, ಮುಂದೆ ನಾನು ನೋಡಿಕೊಳ್ಳುವೆನು. ದೈತ್ಯೇಂದ್ರ, ಏನು ಹೇಳಲಿ ನಿನಗೆ? ವೈಕುಂಠ, ಕ್ಷೀರಸಾಗರ, ಜ್ಞಾನಿಗಳ ಹೃದಯ, ಇವೇ ಅವನಿರುವ 3 ಸ್ಥಳಗಳು. ಪರಾಕ್ರಮಿಯಾದ ನೀನು ಅವನಿರುವಲ್ಲಿಗೆ ಬಂದು ಎಲ್ಲಿ ಅವನನ್ನು ಹಿಡಿದುಕೊಳ್ಳುವೆಯೋ ಎಂದು. ಅದು ಅಲ್ಲಿ ಅಲ್ಲಿ ನೋಡು. ಎಲ್ಲಿ? ಇದು ಇಲ್ಲಿ ನೋಡು. ಎಲ್ಲಿ? ಅಲ್ಲಿ ಅಲ್ಲಿ ನೋಡು. ಎಲ್ಲಿ? ದೈತ್ಯೇಂದ್ರ, ನಿನ್ನ ಹೃದಯದಲ್ಲಿ ಒಕ್ಕಿರುವನು ನೋಡು. ನನ್ನ ಹೃದಯವನ್ನು ಒಕ್ಕಿರುವನು? ಮಾಯಾವಿ, ಕಬಡ್ಡಿ, ಹರಿ ಎಂಬ 2 ಅಕ್ಷರಗಳು ನನ್ನ ಹೃದಯವನ್ನು ಗರಗದಂತೆ ಕೊಯ್ಯುತ್ತಿರುವುದು. ಗರಗಸ ನೆನಿಪ ಹರಿ, ಗರಗಸ ನೆನಿಪ, ಗರಗಸ ನೆನಿಪ ಹರಿ, ಗರಗಸ ನೆನಿಪ. ಭರತರೆ ಬದಿಗೆಸೆದು ಶರದನೆ ಮಡಗಿಸಿದು, ಭರತರೆ ಸರಿಗೆಸದು ಮೆರೆತರೆ ಸಡೆಗೆಸದು, ಮೀರಿ ಸಾರಿ ಸೋರಿ ಧೀರದ, ಮೀರಿ ಸಾರಿ ತೋರ್ಪೆನು ಧೀರದ. ಗರಗಸ ನೆನಿಪ ಹರಿ, ಗರಗಸ ನೆನಿಪ. ನಿಸ್ಸಮಾನನಾದ ನಾನು ಅಗಿದು ಸಿಗಿದು ಬಿಡುವೆನು, ನಿಸ್ಸಮಾನನಾದ ನಾನು ಅಗಿದು ಸಿಗಿದು ಬಿಡುವೆನು. ಗಗನ ಶಾಸ್ತ್ರ ಸುಖದ ಧೀರ ಧರ್ಮ ಕರ್ಮ ಧೀರನು, ಗರಗಸ ನೆನಿಪ ಹರಿ, ಗರಗಸ ನೆನಿಪ. ನಿಸ್ಸಮಾನನು ಹರದ ಪಟಪಟ, ನಿಸ್ಸಮಾನನು ಹರದ ಪಟಪಟ. ಗರಗಸ ನೆನಿಪ ಹರಿ, ಗರಗಸ ನೆನಿಪ ಹರಿ, ಗರಗಸ ನೆನಿಪ ಹರಿ, ಗರಗಸ ನೆನಿಪ. ಚೆಲುವಿನ ತಾರೆ
ಬಾರೆ ಹಗಲಿರಲಾರೆ ಚೆಲುವಿನ ತಾರೆ ಒಲವಿನ ದಾರೆ ಬಾಮಿಣಿ ಬಾರೆ ಹಗಲಿರಲಾರೆ ಕನಸಲು ನೀನೆ ಮನಸಲು ನೀನೆ ಕನಸಲು ನೀನೆ ಮನಸಲು ನೀನೆ ಕಾಣದೆ ನಿನ್ನ ಹಗಲಿರಲಾರೆ ಬಾಮಿಣಿ ಬಾರೆ ಕಾಲಿರಲಾರೆ ಪ್ರೇಮದ ಪೂಜೆಗೆ ನಾ ಕಾದಿರುವೆನು. ಸ್ವಾಮಿಯು ನೀನು ಸೇವಕಿ ನಾನು ಪ್ರೇಮದ ಪೂಜೆಗೆ ನಾ ಕಾದಿರುವೆನು. ಪಲ್ಲವಿಯಾದೆ ಮಧುರಾನಂದಕ್ಕೆ ನಲ್ಲೆಯಾದೆ ನಾನು ಒಂದಾಗಿರಲು ನಿನ್ನಲ್ಲಿ ನಾನು ಒಂದಾಗಿರಲು ನಾಚಿಕೆ ಏತಗೆ ಬಾರಲೆ ಚೆಲುವಿ ಬಾಮಿಣಿ ಬಾರೆ ಅಗಲಿರಲಾರೆ ಸೇವಕಿ ನಾನು ಪ್ರೇಮದ ಪೂಜೆಗೆ ನಾ ಕಾದಿರುವೆನು. ಪ್ರೇಮದ ಸುಖಕ್ಕೆ ಆಸರೆಯಾದೆ ಒಲವಿನ ಜೀವಕ್ಕೆ ಕಾಣಿಕೆಯಾದೆ. ಪ್ರೇಮದ ಸುಮದ ಸೌರಭವಾದೆ ಪ್ರಣಯದ ಪ್ರಣಯಕ್ಕೆ ನೀ ಜೊತೆಯಾದೆ ನಾನು ಒಳಗಾಗಿರಲು ನಿಮ್ಮಲ್ಲಿ ನಾನು ಒಳಗಾಗಿರಲು ಕಾಣದ ಅವಸರ ಇಲ್ಲಿಂದೀಗೆ. ಕನಸಲು ನೀನೆ ಮನಸಲು ನೀನೆ ಕನಸಲು ನೀನೆ ಮನಸಲು ನೀನೆ ಕಾಣದೆ ನಿನ್ನ ಅಗಲಿರಲಾರೆ ಬಾಮಿಣಿ ಬಾರೆ ಅಗಲಿರಲಾರೆ ಸ್ವಾಮಿಯು ನೀನು ಸೇವಕಿ ನಾನು ಪ್ರೇಮದ ಪೂಜೆಗೆ ನಾ ಕಾದಿರುವೆನು. ಪ್ರೇಮದ ಪೂಜೆಗೆ ನಾ ಕಾದಿರುವೆನು. ಪ್ರೇಮನು ನಾ ಕಾದಿರುವೆನು. ಅದು ನೋಡಿ ಯಾರೋ ದಾನವನ್ನು ಇತ್ತಲೇ ಬರುವಂತೆ ಭಾಸವಾಗುತ್ತಿರುವುದಲ್ಲ. ಯಾರು ಆ ದಾನವನ್ನೇ ಇರಬೇಕು ಅವನ ಅಟ್ಟಾಸವತಿಯಾಗಿರುವುದು ನಡೆ ಒಂದು ಸ್ವಲ್ಪ ಕ್ಷಣಕಾಲ ಮರೆಯಾಗಿರೋಣ ಹಾಗೆ ಆಗಲಿ ಬನ್ನಿ ಸ್ವಾಮಿ. ಏ ಹರಿ ಕಪಟಿ ಮಾಯಾವಿ ನನಗೆ ಭಯಪಟ್ಟು ಎಲ್ಲಿ ಅಡಗಿ ಕುಳಿತಿರುವೆಯೋ ನಿನಗೆ ಧೈರ್ಯವಿದ್ದರೆ ಬಾರೋ ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನಂತಹ ದುಷ್ಟರ ಕಣ್ಣಿಗೆ ಅವನು ಕಾಣಿಸುವುದಿಲ್ಲ. ಯಾರೋ ಹಾಗಂದವನು?
ನಾನು ಎಲ್ಲ ವಿಸರ್ಜಂತುಳಿ ಅಪ್ಪಳಿಸಿ ಬಿಟ್ಟೇನು. ಅವರಿಯನ್ನು ಕೊಂದಲು ಬಂದು ಹಾವನ್ನು ಕೊಂದನೆಂಬ ಅಪಕೀರ್ತಿ ಬರಬಾರದೆಂದು ಸುಮ್ಮನಿಗಿದ್ದೆ. ಆ ನಿನ್ನ ಹಂಜಿಪುರಿಗನಿಗೇಳು, ಮರಣವು ಸಮೀಪಿಸಿತೆಂದು. ಬಗ್ಗಿಸೋ ತಲೆಯನ್ನ ಬಗ್ಗಿಸೋ ತಲೆಯನ್ನ ಹೇ ಹಂಜುಪುರುಗ ಹೇಳಿ, ಈ ದಾನವ ವೀರನ ನೋಡಿ ಪಾಲ್ಗಡಲ ಕಡದು ಪತಿಯ ಕರ ಪಿಡಿದು ಎಲ್ಲಿ ಮರೆಯಾದೆ ರಣ ಹೇಳಿ. ಎಲ್ಲಿ ಮರೆಯೋದೆ ವನಾಂದನೆ, ಎಲ್ಲಿ ಮರೆಯೋದೆ ಎಲ್ಲಿ ಮರೆಯೋದೆ ವನಾಂದನೆ, ಎಲ್ಲಿ ಮರೆಯೋದೆ. ಧೈರ್ಯವಿದ್ದರೆ ದುರುಳ ಹರಿಯ ನಿನ್ನ ಕರಳು ಬಗೆಯದೆ ಬಿಡೆನು ಶಿವನಾಣೆ. ದುರುಳ ಹರಿಯ ನಿನ್ನ ಕರಳು ಬಗೆಯದೆ ಬಿಡೆನು ಶಿವನಾಣೆ. ವನಾಂದನೆ ಎಲ್ಲಿ ಮರೆಯೋದೆ, ವನಾಂದನೆ ಎಲ್ಲಿ ಮರೆಯೋದೆ. ನನ್ನಂತಹ ಮುತ್ತು ಗೆದ್ದಂತ ಮಹಾಮಹಿಮನೇನೋ, ನನ್ನಂತಹ ಮುತ್ತು ಗೆದ್ದನಂತ ಮಹಾಮಹಿಮನೇನೋ, ನನ್ನ ತಾತ ಬ್ರಹ್ಮನಂತೆ ಅವಧಿಗೇನೋ. ಧೈರ್ಯವಿದ್ದರೆ ದೈತ್ಯನೆದುರಲಿ ಸಾಹಸವ ತೋರು, ವನಾಂದನೆ ಸಾಹಸವ ತೋರು. ಎಲ್ಲಿ ಮರೆಯೋದೆ ವನಾಂದನೆ, ಎಲ್ಲಿ ಮರೆಯೋದೆ ವನಾಂದನೆ, ಎಲ್ಲಿ ಮರೆಯೋದೆ. ಸ್ವಾಮಿ, ಆ ದೈತ್ಯನು ಮರೆಯಾದನು. ಹೌದು ಸ್ವಾಮಿ, ನಾವಿಂದು ಆನಂದ ಹಾಗೆ ಆಗಲಿ. ಸುಮರಾಣಿ ಸುಮವೇನೆ, ಸುಮರಾಣಿ ಸುಮವೇನೆ, ಆಡುವ ಬಾಡುವ ಬಾಲಮಣಿ, ಆಡುವ ಬಾಡುವ ಬಾಲಮಣಿ. ರಾಣಿ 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 ರಾಣಿ. ಆ ಪ್ರೇಮ ಲೋಕ ಆ ಸ್ವರ್ಗ ಲೋಕ ಬೆರೆಯೋಣ ಬಾರ ಚೆಲುವೆ. ಆ ಪ್ರೇಮ ಲೋಕ ಆ ಸ್ವರ್ಗ ಲೋಕ ಬೆರೆಯೋಣ ಬಾರ ಚೆಲುವೆ, ಬೆರೆಯೋಣ ಬಾರ ಚೆಲುವೆ, ಬೆರೆಯೋಣ ಬಾರ ಚೆಲುವೆ. ಸುಮರಾಣಿ ಸುಮವೇಣೆ, ಸುಮರಾಣಿ ಸುಮವೇಣೆ, ಆಡುವ ಪಾಡುವ ಬಾರಮಣಿ. ರಾಣಿ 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 ರಾಣಿ. ಹಾಡುತ್ತ ಪಾಡುವ ಸ್ವಾಮಿ, ಹಾಡುತ್ತ ಪಾಡುವ ಸ್ವಾಮಿ, ಸ್ವಾಮಿ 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 ಸ್ವಾಮಿ. ಆ ಪ್ರೇಮ ಲೋಕ ಆ ಸ್ವರ್ಗ ಲೋಕ ಸೇರೋಣ ಬಾ ಚೆಲುವ.
ಸೋತು ಬಂದಿಗಳಾಗಿದ್ದಾರೆ. ದೇವತೆಗಳೇ, ನಮ್ಮ ಆಕ್ರಮಣದಿಂದ ಕಂಗೆಟ್ಟು ನಿಂತಿರುವ ದೇವತೆಗಳೇ, ಅಮರರಾದರೂ ಮರಗಳಂತೆ ಚಲಿಸಲಾಗದೆ ನಿಂತಿರುವ ದೇವತೆಗಳೇ, ಇಂದಿಗೆ ನಿಮ್ಮ ಸ್ವತಂತ್ರ ಸತ್ತಿತು, ಅಟ್ಟಹಾಸ ಮುಗಿಯಿತು, ವೈಭವ ಅಡಗಿತು. ಚಿಂತಿಸಬೇಡಿ. ನಿಮಗಾಗಿ ಲೋಕಗಳನ್ನು ಕಾಯುವ ಈ ಸರ್ವೇಶ್ವರನು ನಿಮಗಾಗಿ ಆಗಲೇ ಹೊಸ ಯೋಗಗಳನ್ನು ಸಿದ್ಧ ಮಾಡಿದ್ದೇನೆ. ಮಹೇಂದ್ರ, ಇನ್ನು ಮುಂದೆ ನಮ್ಮ ಅರಮನೆಯ ಊಳಿಗದವನಾಗಿ ಬಿದ್ದಿರಬೇಕು. ವಾಯು ನಾವು ನಿಂತಲ್ಲಿ ಕುಂತಲ್ಲಿ ನಮ್ರತೆಯಿಂದ ಸುಗಂಧಯುಕ್ತವಾದ ತಂಗಾಳಿಯನ್ನು ಬೀಸುತ್ತಿರಬೇಕು. ವರ್ಣ ಪ್ರಾರ್ಥ ಕಾಲವಾದ ಒಡನೆ ನಮ್ಮ ಪಾದ ಪೂಜೆ ಮಾಡಬೇಕು. ಯಮಧರ್ಮ ಮೃತ್ಯು ದೇವತೆ, ಪಾಪ ನಾನೇ ನಿನಗೆ ಯಮನಾಗಿ ಬಂದುಬಿಟ್ಟೆ ಅಲ್ಲವೇ? ಭಯಪಡಬೇಡ. ನಿನಗಾಗಿ ನಮ್ಮ ಮಹಾದ್ವಾರದ ಕೆಲಸ ಮೀಸಲಾಗಿದೆ. ಕೋಣದ ಮೇಲೆ ಕುಳಿತು ಕೆಲಸ ಮಾಡು. ನಾರಾಯಣ. ಯಾವನು ಹಾಗಂದವನು? ಅಭ್ಯಾಸ ಬಲ. ಯಾರ ಮುಂದೆ ನಿನ್ನ ಅಭ್ಯಾಸ ಬಲ? ಏನಾಡಿದರೆ ಲೋಕಕ್ಕೆಲ್ಲ ನಾನೇ ಸರ್ವೇಶ್ವರ. ದಿವ್ಯವಾಣಿ, ಅಮೃತವಾಣಿ. ಓಹೋ, ಇದೇನಿದು? ಇಂದ್ರಾದಿ ದೇವತೆಗಳು ಹೀಗೆ ಇಲ್ಲಿ ನಮಗೆ ಸೋತು ಬಂದಿಗಳಾಗಿದ್ದಾರೆ. ಆಗಬೇಕಾದದ್ದೇ. ಆದರೆ ಲೋಕಗಳ ಗತಿ ಏನಾದರೆ? ಅಷ್ಟದಿಕ್ಪಾಲಕರು ಬಂಧಿಸಿದರೆ ಲೋಕಗಳ ಗತಿ ನಾವಿಲ್ಲವೇ? ನೀನಿದ್ದರೇನಯ್ಯ? ಕಾಲಕ್ಕೆ ಮಳೆ ಕೊಡಲು ಸಾಧ್ಯವೇ? ವಾಯುವಿನಂತೆ ಬೀಸಲು ಸಾಧ್ಯವೇ? ಅಗ್ನಿಯಂತೆ ದಹಿಸಲು ಸಾಧ್ಯವೇ? ನಾರದರೆ ನಿಜ, ಇದು ನನಗೆ ಒಳೆಯಲಿಲ್ಲವಲ್ಲ. ಈಗ ಏನು ಮಾಡುವುದು? ಹೇಗೂ ದಿಕ್ಪಾಲಕರು ದಿಕ್ಕೆಟ್ಟು ನಿನ್ನ ಬಂದಿಗಳಾಗಿದ್ದಾರೆ. ನಿನ್ನ ಆಜ್ಞೆಯಂತೆ ಯಥಾಸ್ಥಾನದಲ್ಲಿ ಮುಂದುವರಿಯಲಿ. ಅದು ನಿಜವೇ ಸೇನಾಧಿಪತಿ. ಇವರುಗಳನ್ನು ಹೊರಗಟ್ಟು. ನಾರದ, ಇದರಲ್ಲಿ ನಿನ್ನ ಕುತಂತ್ರವೇನಾದರೂ? ಹರಿಹರಿ, ಹರಹರ ಎಲ್ಲಿಯಾದರೂ ಉಂಟೆ? ಏಕಿರಬಾರದು. ಎಷ್ಟೇ ಆದರೂ ನೀನು ದೇವತೆಗಳ ಪಕ್ಷಪಾತಿ. ಅದು ಆಗ, ಈಗಲ್ಲ. ಇದು ಬದುಕುವವರ ಲಕ್ಷಣ. ಇಂದ್ರಾದಿ ದೇವತೆಗಳೇ, ಇನ್ನು ಮುಂದೆ ಯಜ್ಞ ಹಾಗಾದಿಗಳ ಅವಿರ್ಭಾಗವೆಲ್ಲ ನಮಗೆ ಸೇರತಕ್ಕದ್ದು. ಒಪ್ಪಿಕೊಳ್ಳಿ. ನಿನಗೆಲ್ಲ ಹೇಳಿದ್ದು ಅವರಿಗೆ, ನಿಮಗೆ ಎಲ್ಲರಿಗೂ ಹೇಳಿ ಒಂದು ಸಾರಿ, ಹಿರಣ್ಯಕಶಿಪುವೇ ಲೋಕೇಶ್ವರ. ಹೇಳಿ, ಆಪತ್ಕಾಲದಲ್ಲಿ ಪಾಪವಿಲ್ಲ. ಹಿರಣ್ಯಕಶಿಪುವೇ ಲೋಕೇಶ್ವರ. ದಂಡಂ ದಹನಂ ಭವೇಂತೆ. ಶ್ರೀ ಶೇಷಶಯನ ನಾರಾಯಣ, ಹೇ ಕಮಲನಯನ ದೀನಾವನ, ಶ್ರೀ ಶೇಷಶಯನ ನಾರಾಯಣ, ಹೇ ಕಮಲನಯನ ದೀನಾವನ, ಶ್ರೀ ಶೇಷಶಯನ
ಇಂದೇಕೋ ನನ್ನ ಮನದಲ್ಲಿ ತಳಮಳವಾಗುತ್ತಿರುವುದು. ಎಂದು ನನ್ನ ಮುದ್ದು ಮೊಮ್ಮಗನನ್ನು ನೋಡುವೆನು, ಎತ್ತಿ ಮುದ್ದಾಡುವೆನೋ ಎಂದು ನನ್ನ ಮನಸ್ಸಲ್ಲಿ ಏಕೋ ತಳಮಳ ಉಂಟಾಗುತ್ತಿರುವುದು ಸ್ವಾಮಿ. ದೇವಿ, ಬಂದ ಪಾಸವನ್ನು ಬಿಡಿಸುವ ಹಾ ಪರಮಾತ್ಮನ ಸ್ಮರಣೆ ಮಾಡು. ವ್ರತ ಮಮಾಕಾರವನ್ನು ಬಿಟ್ಟು ಮನಸ್ಸಿನ ಅತಿಯಾಗಿ ತಂದುಕೊಡು. ಅಮ್ಮ ತಂದೆ ನಮಸ್ಕರಿಸುವುದು. ಅತ್ತೆ ಮಾವನವರಿಗೆ ನಮಸ್ಕರಿಸೇನು. ಸ್ವಾಮಿ, ನೋಡಿದಿರಾ ನಮ್ಮ ಮೊಮ್ಮಗನನ್ನು? ಎಷ್ಟು ಮುದ್ದಾಗಿದ್ದಾನೆ. ಇವನಿಂದಲೇ ನಮ್ಮ ವಂಶ ಉದ್ಧಾರವಾಗುವುದೆಂದು ಹೇಳಿದ್ದಾರೆ ಪೂಜ್ಯರಾದ ನಾರದರು. ನಿಜ ದೇವಿ, ಸೂರ್ಯ ಚಂದ್ರ ಇರುವ ತನಕ ಜಗತ್ತೇ ಕೊಂಡಾಡುವ ಮಹಾಪುರುಷನಾಗುತ್ತಾನೆ ಈ ನಿನ್ನ ಪ್ರಹ್ಲಾದ. ಎಷ್ಟೇ ಆಗಲಿ ನಮ್ಮ ಪುತ್ರನಲ್ಲವೇ, ತಂದೆಯಂತೆ ಮಗ. ತಂದೆಯ ಸ್ಥಾನದಲ್ಲಿರುವವರೆಲ್ಲ ಬಯಸುವುದೇ ಹಾಗೆ, ಜರುಗುವುದೆಲ್ಲ ಅವರವರ ಪುಣ್ಯ ವಿಶೇಷದಂತೆ. ಹೌದು, ನಾನು ನಿಮ್ಮ ಹಾಗೆ ಮೂಗು ಹಿಡಿದು ಕುಳಿತಿದ್ದರೆ ಏನೋ ನಮ್ಮ ಪೂರ್ವ ಪುಣ್ಯ ವಿಶೇಷ ವಿಧಿ. ಲೋಕಗಳನ್ನು ಅಂಕೆಯಲ್ಲಿಟ್ಟುಕೊಂಡು ಅಭಿನವ ಪರಮೇಶ್ವರಂತೆ ಕಂಗೊಳಿಸುತ್ತಿದ್ದೇನೆ. ಓಹೋ, ಅಭಿನವ ಪರಮೇಶ್ವರ. ಹಾಗೆ ಮೂಗು ಹಿಡಿದುಕೊಂಡು ಕುಳಿತಿದ್ದರಿಂದಲೇ ನಿನ್ನಂತಹ ಪರಾಕ್ರಮಶಾಲಿ ಮಗ ಹುಟ್ಟಿ. ನಿನಗಲ್ಲಮ್ಮ ಹೇಳಿದ್ದು, ಹಬ್ಬ ನಿನ್ನ ಪತಿಗೆ ಹೇಳಿದ್ದು. ಅಮ್ಮ, ನೀವೇಕೆ ಈ ಗುಡಿಸಲಲ್ಲಿ ವಾಸ ಮಾಡಬೇಕು? ನಮ್ಮ ಅರಮನೆಗೆ ಬಂದು ಈ ಕುಮಾರ ಸಾರ್ವಭೌಮವನ್ನು ನೋಡಿ ಸಂತೋಷ ಪಡಬಾರದೆ? ಕಣ್ಣುಗಳು ಹೇಳಿದ್ದರು ಮಗನೇ, ಕಣ್ಣಾರೆ ಕಾಣುವುದಕ್ಕಿಂತ ಕಿವಿಯಾರೆ ಕೇಳುವುದೇ ಹೆಚ್ಚು ಸಂತೋಷ, ಹೆಚ್ಚು ತೃಪ್ತಿ. ಅಲ್ಪ ಸಂತೋಷ ಅಲ್ಪ ತೃಪ್ತಿ. ಏನಂದೆ? ನಿನಗಲ್ಲಮ್ಮ ಹೇಳಿದ್ದು, ನಿನ್ನ ಪತಿದೇವರಿಗೆ ಹೇಳಿದರೆ ಅದೆಷ್ಟು ಸ್ವಾಭಿಮಾನ. ಇರಲಿ, ನಾನು ಹೇಳಿದ್ದು ಎಷ್ಟೇ ಆದರೂ ನೀವು ದೇವತೆಗಳ ಪಕ್ಷಪಾತಿ ಅಲ್ಲವೇ, ಅದಕ್ಕಾಗಿ ಹಾಗೆ ಹೇಳಿದೆನು. ಕಣ್ಣುಗಳು ಎರಡಿದ್ದರೂ ಕಾಣುವ ನೋಟ ಒಂದೇ, ಮಕ್ಕಳೆಷ್ಟಿದ್ದರೂ ಹೇಗಿದ್ದರೂ ಹೆತ್ತವರ ಪ್ರೀತಿ ಒಂದೇ. ಈ ಸೃಷ್ಟಿ ಜಗತ್ ಕೊಂಡಾಡುವ ಈ ಜಗತ್ ಸಂಸಾರ ಎಂಬ ನಾಟಕದಲ್ಲಿ ಬರತಕ್ಕಂಥ ವೀಕ್ಷಿಸುವ ಪ್ರೇಕ್ಷಕರು ನಾವು. ಓಹೋ, ಆ ನಾಟಕದಲ್ಲಿ ನಿಮ್ಮ ಪಾತ್ರ ಹೇಗಿದೆ? ಬಹಳ ಚೆನ್ನಾಗಿದೆ. ಬಹಳ ಸೊಗಸಾಗಿದೆ. ಆ ನಿಮ್ಮ ದೇವತೆಗಳ ಪಾತ್ರ? ಅದು ಚೆನ್ನಾಗಿದೆ. ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಪಾತ್ರಧಾರಿಗಳು ನಾವು, ಪ್ರೇಕ್ಷಕರು ಮತ್ತು ವೀಕ್ಷಕರು ನೀವು. ಈಗ ನೀವು ನಮ್ಮ ಅರಮನೆಗೆ ಬರುವಿರೋ, ಆ ನಿಮ್ಮ ದೇವತೆಗಳ ಪಾತ್ರವನ್ನು ಚೆನ್ನಾಗಿ ವೀಕ್ಷಿಸಬಹುದು. ಆಗಲೇ ರೇಣ್ಣ, ಅವನ ಪ್ರೇರಣೆ ಆದಾಗ ಬಂದೇ ಬರುತ್ತೇವೆ. ಅಗತ್ಯವಾಗಿ ಬನ್ನಿ, ನಿಮಗಾಗಿ ನಾವು ಕಾದಿರುತ್ತೇವೆ. ಕೈಯದು ಬಾ ಹಿರಣ್ಯ. ಮಾ, ಬರುತ್ತೇವೆ. ಹಿರಣ್ಯ, ಸ್ವಾಮಿ, ನೋಡಿದಿರಾ? ಇವನ ರೀತಿ ನೀತಿಗಳೇ ವ್ಯತ್ಯಾಸವಾಗಿರುವುದಲ್ಲ. ಹುಟ್ಟಿದ ಮಕ್ಕಳು ಹಾಗೆ ಇರಲು ಸಾಧ್ಯವೇ ದೇವಿ? ಬೆಳೆಯುತ್ತೇವೆ, ಬೆಳೆದ ಬಂದ ಹಾಗೆ ಶಕ್ತಿ ಬರುತ್ತದೆ, ಶಕ್ತಿ ಬಂದ ಹಾಗೆ ಮಾತು ನಡತೆಯೆಲ್ಲ ವ್ಯತ್ಯಾಸವಾಗುತ್ತದೆ. ಇದರ ಪರಿಣಾಮ? ಅಯ್ಯೋ ಮರಳೆ, ಇನ್ನು ನಿನ್ನ ಮಗನ ಮೇಲೆ ಮಮಕಾರ ಹೋಗಿಲ್ಲವೇ? ಹಾ, ಮಮಕಾರನ ಬಿಟ್ಟು ಆ ಪರಮಾತ್ಮನನ್ನು ಧ್ಯಾನ ಮಾಡು. ಹರಿ ಹರಿ ಎಂದರೆ ಭಯವಿಲ್ಲ, ಹರಿನಾಮಕ್ಕೆ ಸಾಟಿ ಇಲ್ಲ. ಹರಿ ಹರಿ ಎಂದರೆ ಭಯವಿಲ್ಲ, ಹರಿನಾಮಕ್ಕೆ ಸಾಟಿ ಬೇರಿಲ್ಲ. ಹರಿಭಕ್ತನಿಗೆ ನರಕ ಇಲ್ಲ. ಹರಿಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ
ಹರಿ ಹರಿ ಅಂದರೆ ಭಯವಿಲ್ಲ, ಹರಿನಾಮಗೆ ಸಾಟಿ ಬೇರಿಲ್ಲ, ಹರಿ ಭಕ್ತನಿಗೆ ನರಕವಿಲ್ಲ, ಹರಿ ಭಕ್ತನಿಗೆ ನರಕವಿಲ್ಲ, ಜನುಮ ಜನುಮಗಳ ಕಾಂಡವೂ ಇಲ್ಲ. ಹರಿ ಹರಿ ಅಂದರೆ ಭಯವಿಲ್ಲ, ಹರಿನಾಮಗೆ ಸಾಟಿ ಬೇರಿಲ್ಲ, ಹರಿನಾಮಗೆ ಸಾಟಿ ಬೇರಿಲ್ಲ, ಹರಿನಾಮಗೆ ಸಾಟಿ ಬೇರಿಲ್ಲ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ. ಹತ್ತು ಜನ್ಮಗಳ ಪುಣ್ಯದ ಫಲವು ಮುತ್ತಂತೆ ಬಂದೆ. ಹತ್ತು ಜನ್ಮಗಳ ಪುಣ್ಯದ ಫಲವು ಮುತ್ತಂತೆ ಬಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಆನಂದ ತಂದೆ, ಆನಂದ ತಂದೆ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ. ಪಾದಗಳ ಕೆಳಗೆ ಬಿದ್ದಿರೆ ಆ ಯಕ್ಷರಾಕ್ಷಸ ಕಿನ್ನರೆಲ್ಲ ಗಡಗಡನೆ ನಡುಗಿರೆ. ಇಂದ್ರ ಅಗ್ನಿ ವಾಯು ವರುಣ ನಿನ್ನ ಸೇವೆಯ ಮಾಡಿರೆ. ದರ್ಪದಿಂದ ದಾನವ ರಾಜ್ಯವನ್ನಾಳುವ ಕಂದ ನೀನಾಳೋ, ಕಂದ ನೀನಾಳೋ. ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ. ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ. ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರು ಶಿಶುವೆ. ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರು ಶಿಶುವೆ. ಮರೆಯದಿರು ಶಿಶುವೆ, ಮರೆಯದಿರು ಶಿಶುವೆ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ. ಚೆಲುವೆ ನೀನು ನನ್ನ
ಬಾಳಿಗೆ ಸೌಭಾಗ್ಯ ತಂದೆ. ಚೆಲುವೆ ನೀನು ನನ್ನ ಬಾಳಿಗೆ ಸೌಭಾಗ್ಯ ತಂದೆ. ಮಡದಿ ನಿನ್ನ ಕೈಯ ಹಿಡಿದು ಸಂತೋಷ ಕಂಡೆ. ನಿಮ್ಮ ಪ್ರೇಮದ ನುಡಿಗೆ ಸ್ವಾಮಿ ಇಂದು ನಾ ಸೋತೆ. ನಿಮ್ಮ ಪ್ರೇಮದ ನುಡಿಗೆ ಸ್ವಾಮಿ ಇಂದು ನಾ ಸೋತೆ. ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಇಂದು ಬೆರಗಾದೆ. ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಇಂದು ಬೆರಗಾದೆ. ಇಂದು ಬೆರಗಾದೆ. ಇಂದು ಬೆರಗಾದೆ. ಬಾರೆ ಬಾರೆ ಸುಕುಮಾರಿ ಬಾರೆ ನನ್ನ ಬಂಗಾರಿ. ಬಾರೆ ಬಾರೆ ಸುಕುಮಾರಿ ಬಾರೆ ನನ್ನ ಬಂಗಾರಿ. ಆ ಆ, ಪ್ರಹ್ಲಾದ ಕುಮಾರ, ಅಮ್ಮನನ್ನು ಒಂಟಿಯಾಗಿ ಬಿಟ್ಟು ಎಲ್ಲಿ ಹೋಗಿದ್ದೆ ಕಂದ? ನನ್ನ ಸಹಪಾಠಿಗಳ ಜೊತೆ ಆಟವಾಡಿಕೊಳ್ಳುತ್ತಿದ್ದೇನೆ ಅಮ್ಮ. ಆಹಾ, ಅಮ್ಮನನ್ನು ಒಂಟಿಯಾಗಿ ಬಿಟ್ಟು ಎಲ್ಲಿಗೂ ಹೋಗಕೂಡದು. ಸದಾ ನನ್ನೊಡನೆ ಇದ್ದು ಆನಂದವನ್ನು ತರಬೇಕು. ಹಾಗೇ ಆಗಲಮ್ಮ. ಕಂದ, ಯಾವುದು? ಏನದು? ಮಗನ ಮುಖವನ್ನು ನೋಡುತ್ತಾ ತಾಯಿ ಮಗ ಬಹು ಸಂಭ್ರಮದಿಂದ ಕುಳಿತಿರು. ಏನಿಲ್ಲ ಸ್ವಾಮಿ, ಪ್ರಹ್ಲಾದ ಕುಮಾರನೊಡನೆ ಆನಂದವನ್ನು ಹಂಚಿಕೊಳ್ಳುತ್ತಿದ್ದೇನಷ್ಟೇ. ಆ ಆನಂದವನ್ನು ನನಗೂ ಕೊಂಚ ತಿಳಿಸಿಕೊಡುವೆ. ಸ್ವಾಮಿ, ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳಿಸೋಣ. ಹಾಗೆ ಆಗಲಿ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ನಮಸ್ತೆ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಪರಿತ್ಯಾಮಿ. ಸಿದ್ಧಿರ್ಭವತು ಮೇ ಸದಾ ಸಾಮಂ ಪಾತು ಭಗವತಿ ಸರಸ್ವತಿ ನಿಶ್ಶೇಷ ಜಾಡ್ಯಾಪಹ. ಗುರುಗಳೇ, ಇನ್ನಿಂದ ಪ್ರಹ್ಲಾದ ಕುಮಾರನಿಗೆ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿ. ಆಗಲಿ ಮಹಾಪ್ರಭು. ಈ ಕಡೆ ಬನ್ನಿ. ಗುರುಗಳೇ, ಪ್ರಹ್ಲಾದನು ನಮ್ಮ ದೈತ್ಯ ಕುಲವನ್ನು ಬೆಳಗುವ ಮಹಾಪುರುಷನಾಗಬೇಕು, ತಿಳಿಯಿತೋ? ಅಪ್ಪಣೆ ಪ್ರಭು. ಕರೆದುಕೊಂಡು ಹೋಗಿ. ಬಾಪ ಪ್ರಹ್ಲಾದ. ಸಹೋದರ ಸಹೋದರ ಅಣ್ಣ, ಏನ್ ಅದೃಷ್ಟವಂತನಯ್ಯ ನಾವು. ನಮ್ಮ ವಿದ್ಯೆನೆಲ್ಲ ದಾರಿ ಹಿಡ್ಕೊಂಡು ಬಿಟ್ರೆ ಯಶಸ್ಸು ಕೀರ್ತಿ ಕಟ್ಟಿಟ್ಟ ಬುತ್ತಿ. ಸರಿಯಾಗಿ ಹೇಳಿದೆ, ಸರಿಯಾಗಿ ಹೇಳಿದೆ. ಇಂಥ ಶಿಷ್ಯ ಕೋಟಿಗೊಬ್ಬ. ಸರಿಯಾಗಿ ಹೇಳಿದೆ. ನಾವೇ ಧನ್ಯವಾದ. ಅಲ್ವೇನಪ್ಪ? ಹೌದಣ್ಣ. ಪ್ರಹ್ಲಾದ, ಇನ್ನು ಮುಂದೆ ವಿದ್ಯಾಭ್ಯಾಸ ನೀನು ನಾವು ಹೇಳ್ಕೊಟ್ಟಾಗ ಚೆನ್ನಾಗಿ ಮಾಡ್ಬೇಕು, ಆಯ್ತಾ? ಆಗಲಿ. ಸರಿ ಸರಿ.
ಅವರಪ್ಪ ಇಲ್ಲಿ ನಿನಗೆ ಸರಿಯಾಗಿ ತಿದ್ದಿ ವಿದ್ಯೆ ಕಲಿಸಿ ಮಹಾರಾಜರ ಹತ್ರ ನಾವು ಬಹಳ ಬಹುಮಾನ ತಗೊಳ್ಬೇಕು, ಸರಿನಾ? ಹೌದಣ್ಣ. ಹಾಗಾದ್ರೆ ನಮಗೆ ಯಶಸ್ಸು ಕೀರ್ತಿ ಕಟ್ಟಿಟ್ಟ ಬುತ್ತಿ ಈ ಸಮಯದಲ್ಲಿ. ಆಯ್ತಣ್ಣ. ಮಹಾರಾಜರು ಬಹಳ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನ ನಿಭಾಯಿಸ್ಬೇಕು ನಾವು. ಆಯ್ತಣ್ಣ. ಗೊತ್ತಾಯ್ತಾ? ಆಯ್ತಣ್ಣ. ನಮ್ಮ ವಿದ್ಯೆನೆಲೆ ಒಂದು ದಾರಿ ಹೇಳ್ಕೊಟ್ಬಿಟ್ರೆ ಯಶಸ್ಸು ಕೀರ್ತಿ ಕಟ್ಟಿಟ್ಟ ಬುತ್ತಿ. ಸರಿಯಾಗಿ ಹೇಳಿದೆ. ಪೂಜ್ಯರಿ, ಪ್ರಹ್ಲಾದ ಕುಮಾರನು ಇನ್ನೂ ಚಿಕ್ಕವನು. ಹೌದೌದು, ಚಿಕ್ಕ ವಯಸ್ಸಲ್ವೇ? ಹಸಿವು ಬಾಯಾರಿಕೆಯನ್ನು ತಡೆಯತಕ್ಕವನಲ್ಲ. ರಾಜ್ಕುಮಾರ ಅಲ್ವೇ? ತಂದೆ ತಾಯಿಗಳಿಂದ ದೂರವಿದ್ದು ಅಭ್ಯಾಸವಿಲ್ಲ. ಅಯ್ಯೋ, ನೀವು ಅಷ್ಟೊಂದು ಕೇಳೋಕೆ ನಮ್ಮ ಮಕ್ಕಳು ಮರಿಯಲ್ವೇ ತಾಯಿ? ನೀವು ನಿಶ್ಚಿಂತರಾಗಿರಿ, ಇವನ ಅಭ್ಯುದಯ ನಮಗೆ ಸೇರಿದ್ದು. ನಾವೇನು ಬರೋಣವೇ? ಹಾಗೆ ಆಗಲಿ. ಬಾಪ. ಯಾವುದು ಏನದು ಗುರುಪುತ್ರನನ್ನು ಏನು ಹೇಳುತ್ತಿದ್ದೆ? ನಾಚಿಕೆಯೇ? ಪ್ರಹ್ಲಾದ ಕುಮಾರನು ಇನ್ನೂ ಚಿಕ್ಕವನು, ಹಸಿವು ಬಾಯಾರಿಕೆಯನ್ನು ತಡೆಯತಕ್ಕವನಲ್ಲ. ಅವನನ್ನು ಆಗಾಗ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಿದ್ದೇನಷ್ಟೇ. ಓಹೋ, ನೀನು ಹೇಳದಿದ್ದರೆ ಅವರಿಗೆ ತಿಳಿತಿರಲಿಲ್ಲ. ಅದನ್ನು ಏನು ಮಗ, ಅದೇನು ವಯ್ಯಾರ, ಅದೇನು ಮಿನ್ನಾಣ. ಗುರುಗಳೇ, ಪ್ರಹ್ಲಾದ ಇನ್ನೂ ಚಿಕ್ಕವನು, ಹಸುವು ಬಾಯಾರಿಕೆಗಳನ್ನು ತಡೆಯತಕ್ಕವನಲ್ಲ. ಹಾಗೆ ಹೀಗೆ ಹೋಗೆ, ನೀವೊಬ್ಬಳೇ ಮಕ್ಕಳಿರುತ್ತವಳು, ಪಾಪ ಅವರಿಗೆ ಮಕ್ಕಳೇ ಇಲ್ಲ ನೋಡು. ರಾಣೇಶ್ವರ, ಅವನನ್ನು ಬಿಟ್ಟಿರುವುದು ನನಗೆ ಕಷ್ಟ. ನನಗೂ ಅಷ್ಟೇ ದೇವಿ. ನಮ್ಮಿಬ್ಬರ ಪುತ್ರ ವಾತ್ಸಲ್ಯವು ಅವನ ವಿದ್ಯಾಭ್ಯಾಸಕ್ಕೆ ಅಡ್ಡಿಯಾಗ ಬರಲಿವೆ. ನಾವು ಹೇಳ್ಕೊಟ್ಟಾಗ ಹೇಳ್ತೀಯಪ್ಪ? ಹೇಳ್ತಾನೆ ಹೇಳಿ ಗುರುಗಳೇ. ಹೇಳ್ತಾನೆ ನಾವು ಹೇಳ್ದಂಗೆ ಕೇಳ್ತಾನೆ. ವಕ್ರತುಂಡ ಮಹಾಕಾಯ, ವಕ್ರತುಂಡ ಮಹಾಕಾಯ, ಕೋಟಿ ಸೂರ್ಯ ಸಮಪ್ರಭಾ, ಕೋಟಿ ಸೂರ್ಯ ಸಮಪ್ರಭಾ, ಅವಿಘ್ನಂ ಕುರು ಮೇ ದೇವ, ಸರ್ವಕಾಯೇಷು ಸರ್ವದಾ. ಪ್ರಹ್ಲಾದ, ಇದನ್ನೆಲ್ಲ ಯಾರು ಹೇಳ್ಕೊಟ್ರಪ್ಪ? ನಿಮ್ಮ ತಂದೆ, ನಿಮ್ಮ ತಾಯಿ. ಹೇಳು ಮತ್ತೆ, ಮಕ್ಕಳಿಗೆ ಯಾವಾಗ್ಲೂ ತಾಯಿನೇ ಮೊದಲನೇ ಗುರು. ಅವು ಇದಾವೆ ದಂಡಪಿಂಡಗಳು. ನಮ್ಮ ಶಿಷ್ಯ ಕೋಟಿಗೊಬ್ಬ ಅಲ್ವೇನಪ್ಪ? ಹ್ಞೂ ಅಣ್ಣ. ನಿನ್ನಂತ ಶಿಷ್ಯ ಕೋಟಿಗೊಬ್ಬ. ಅಂತೂ ನಮ್ಮ ಜನ್ಮ ಸಾರ್ಥಕವಾಯ್ತು. ಚಿನ್ನ ನಡೆಯಪ್ಪ. ಬಪ್ಪ.